शुक्लां भरदरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये। गुरुर्ब्रह्मा गुरुर्विष्णुः गुरुदेवो महेश्वरः गुरुः साक्षात् परं ब्रह्म तस्मै श्री गुरवे नमः। सदाशिवसमारम्भां शङ्कराचार्यमध्यमां अस्मदाचार्यपर्यन्तां वन्दे गुरुपरम्। ಇವತ್ತು 63ನೇ ದಶಕಕ್ಕೆ ಬಂದಿದ್ದೀವಿ. ಇದರಲ್ಲಿ ಇವತ್ತು ಹೋದ ಸಲ ಯಾಕೆ ಅವನು ಗೋವರ್ಧನನಿಗೆ ಹವಿಸು ಕೊಡಲಿಲ್ಲ, ಯಾವ ಥರ ತೊಂದರೆಯನ್ನು ಕೊಡ್ತಾನೆ ಕೃಷ್ಣ ಇಂದ್ರ ಅಂತ ನೋಡ್ತೀವಿ. ಇದಕ್ಕನುಗುಣವಾಗಿ ಇವತ್ತು ಶ್ಲೋಕ ದೇವಿ ಭಾಗವತದಲ್ಲಿ ಮಾನುಷ್ಯಂ ದುರ್ಲಭಂ ಪ್ರಾಪ್ಯ ವೇದಶಾಸ್ತ್ರಾಣ್ಯಾಧೀತ್ಯ ಚ ಬದ್ಯತೆ ಯದಿ ಸಂಸಾರೇ ಕೋ ವಿಮುಚ್ಯತೆ ಮಾನವಃ ಅಂತ ಶ್ಲೋಕ. ಇದರದ್ದು ಪದವಿಭಾಗ ದುರ್ಲಭಂ, ಕಷ್ಟ ಸಾಧ್ಯವಾದ ಅಂದರೆ ಕಷ್ಟಪಟ್ಟು ಪಡೆಯುವಂತಹ, ಕಷ್ಟಪಟ್ಟು ಪಡೆಯುವಂತಹ ಮಾನುಷ್ಯಂ ಮನುಷ್ಯ ಜನ್ಮವನ್ನು ಅಂದರೆ ಮನುಷ್ಯತ್ವವನ್ನು ಆ ಮನುಷ್ಯತ್ವವನ್ನು ಪ್ರಾಪ್ಯ ಹೊಂದಿ ಅಂದರೆ ಪಡೆದು ವೇದಶಾಸ್ತ್ರಾಣಿ ವೇದಶಾಸ್ತ್ರಗಳನ್ನು ಅಧೀತ್ಯ ಚ ಓದಿ ತಿಳಿದುಕೊಂಡರೂ ಕೂಡ ಯದಿ ಯಾವಾಗ ಸಂಸಾರೆ ಸಂಸಾರ ಕೂಪದಲ್ಲಿ ಬದ್ಯತೆ ಬೀಳುತ್ತಾನೋ ಅಂದರೆ ಆ ಕಟ್ಟಲ್ಪಡ್ತಾನೋ ಅಂತ ಆ ಬಂಧನದಲ್ಲಿ ಸಿಕ್ಕಾಕೊಳ್ತಾನೋ ಕಃ ಮಾನವಃ ಅಂತಹ ಯಾವ ಮನುಷ್ಯನು ವಿಮುಚ್ಯೇತ ಬಿಡುಗಡೆ ಹೊಂದಲ್ಪಡುತ್ತಾನೆ ಅಂತ ಪ್ರಶ್ನೆ. ಇದರದ್ದು ತಾತ್ಪರ್ಯ ಏನು ನೋಡೋಣ. ದುರ್ಲಭವಾದ ಮನುಷ್ಯ ಜನ್ಮ, ಎಷ್ಟು ಜೀವರಾಶಿಗಳನ್ನು ದಾಟಿ ಮನುಷ್ಯ ಜನ್ಮಕ್ಕೆ ಬಂದಿದ್ದೀವಿ, ಮನುಷ್ಯ ಜನ್ಮ ಸಿಕ್ಕೋದೇ ಕಷ್ಟ ಅಂತ. ಈಗ ನಾವು ಅವರು ಅವಧೂತರು ಸತ್ತು ಹೋಗ್ಬಿಟ್ಟಿದ್ದಾರೆ, ನಿನ್ನೆ ಎಲ್ಲ ನೋಡಿದ್ದೀರಿ ಎಷ್ಟು ಲಕ್ಷ ಲಕ್ಷ ಜನ ಅವರಿಗೋಸ್ಕರ ಕಣ್ಣೀರಿಡ್ತಾ ಇದ್ದಾರೆ. ನೀ ಬದುಕಿದ್ದಕ್ಕೆ ಏನು ಸಾಕ್ಷಿ ಅಂತ ಹೇಳಿದ್ರೆ ನಿನ್ನ ಸಾವೇ ಸಾಕ್ಷಿ ಅಂತ ಹೇಳ್ತಾರೆ. ಹಾಗಾಗಿ ಎಷ್ಟು ಜನ ಅವ್ರದ್ದು ಸಿಂಪಲ್ ತತ್ವ ಅಂತ ದುರ್ಲಭ ಮನುಷ್ಯ ಜನ್ಮ. ಅದಕ್ಕೆ ಅವ್ರು ಹೇಳ್ತಾರೆ ಯಾರಿಗೆ ಚಿಂತೆ ಇಲ್ಲ, ಚಿಂತೆ ಎಲ್ಲ ಮನುಷ್ಯನಿಗೂ ಚಿಂತೆ ಎಲ್ಲದಕ್ಕೂ ಚಿಂತೆ ಉಂಟೇ ಉಂಟು. ಅಂದರೆ ನಮಗೆ ವಾಕ್ ಇರೋದ್ರಿಂದ ವ್ಯಕ್ತಪಡಿಸ್ತೀವಿ, ಬೇರೆ ವಸ್ತುಗಳು ಓಕೆ ಹೇಳ್ಕೊಳ್ಳೋಕೆ ಗೊತ್ತಿಲ್ಲ, ಆದರೂ ಭಗವಂತನ ಹತ್ರ ಪ್ರಾರ್ಥನೆ ಇರುತ್ತೆ, ಚಿಂತೆ ಎಲ್ಲದಕ್ಕೂ ಉಂಟು. ಸೂರ್ಯಚಂದ್ರರಿಗೆ ಬದಲಾಗ್ತಾರೆ, ಅವರಿಗೆ ಒಂದು ಅಂತ್ಯ ಉಂಟು. ಅಂದರೆ ಬೇರೆ ಬೇರೆಯವ್ರನ್ನ ಕರ್ಕೊಂಡು ಬಂದು ಆ ಜಾಗಕ್ಕೆ ನೇಮಿಸ್ತಾ ಇರ್ತಾನೆ ಪರಮಾತ್ಮ. ಹಾಗಾಗಿ ನಮ್ಮ ಮನುಷ್ಯ ಜನ್ಮಕ್ಕೆ ಅಂತ್ಯ ಉಂಟೇ ಉಂಟಲ್ವಾ. ಕೆಳಗಿದ್ದವನಿಗೆ ಮೇಲೆ ಹೋಗ್ಬೇಕು ಅಂತ ಚಿಂತೆ, ಮೇಲಿರೋನ್ಗೆ ಕೆಳಗಡೆ ಎಲ್ಲಿ ಬಂದ್ಬಿಡ್ತೀನೋ ಅನ್ನೋ ಚಿಂತೆ. ಅದಕ್ಕೆ ಅವ್ರು ಹೇಳ್ತಾರೆ ಚಿಂತೆ ಮಾಡು ಯಾವುದಕ್ಕೆ, ಆ ಭಗವನ್ ದರ್ಶನ ಆಗ್ಲಿಲ್ಲ ಅಲ್ವಾ, ಆ ಭಗವಂತನ ಒಂದು ಅನುಗ್ರಹ ನನಗೆ ಪ್ರಾಪ್ತಿ ಆಗ್ಲಿಲ್ಲ ಅಲ್ವಾ, ಆ ಚಿಂತೆಯನ್ನ ಹಾಸ್ಕೋ ಹೊದ್ಕೋ ಅದರಲ್ಲೇ ಮುಳುಗಿ ಕೂತ್ಬಿಡು ಅಂತ ಅವ್ರ ತತ್ವ ಹೇಳ್ತಾರೆ. ಅದು ಇವತ್ತು ಕೇಳಿದೆ ತುಂಬಾ ಮನಸ್ಸಿಗೆ ಮುಟ್ತು.
ಚಿಂತೆ ಚಿಂತೆ ಅಂದ್ರೆ ಏನಯ್ಯೋ ಇದಿಲ್ಲ ಅದಿಲ್ಲ ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು ಇದೇ ಚಿಂತೆ ಮಾಡ್ತಾ ಇದೀವಿ. ಇಲ್ಲ ಶರೀರದ ಏನೋ ಒಂದು ವ್ಯಾಧಿ ಚಿಂತೆ. ಭಗವಂತನ ಒಂದು ಅನುಗ್ರಹ ಪ್ರಾಪ್ತಿ ಆಗ್ಲಿಲ್ಲ ಅಲ್ವಾ, ಆ ಸಾಮೀಪ್ಯ ಸಿಕ್ಲಿಲ್ಲ, ಸಾನ್ನಿಧ್ಯ ಸಿಕ್ಲಿಲ್ಲ, ಅದೆಲ್ಲ ಸಿಕ್ಲಿಲ್ಲ ಅಂದ್ರೆ ಸಾಲೋಕ್ಯ ಸಿಕ್ಕಲ್ಲ, ಆನಂದ ಸಿಕ್ಕಲ್ಲ. ಅದಕ್ಕೆ ಹೇಳ್ತಾರೆ ಏನಂತ, ದುರ್ಲಭವಾದ ಮನುಷ್ಯ ಜನ್ಮ ಪಡೆದು ಕಷ್ಟಪಟ್ಟು, ಏನು ದುರ್ಲಭ ಸಿಕ್ಕೋದೇ ಇಲ್ಲ, ಎಷ್ಟೋ ವಸ್ತು ಹೇಳ್ತೀವಲ್ವಾ ಸಿಗೋದೇ ಇಲ್ಲ ರೀ, ಅದು ಪಡಿಬೇಕು ಅಂತವೇ ಇಷ್ಟು ಕಷ್ಟ ಪಡ್ತಾ ಇದ್ದೀನಿ. ಅದಕ್ಕೆ ಹೇಳ್ತಾರೆ ಅಂತ ಮನುಷ್ಯ ಜನ್ಮ ಸಿಕ್ಕಿ ವೇದ ಶಾಸ್ತ್ರಗಳನ್ನ ಅಧ್ಯಯನ ಮಾಡಿ ಎಲ್ಲ ತಿಳ್ಕೊಂಡಿದ್ದೀನಿ, ಎಲ್ಲ ಗೊತ್ತು ನನಗೆ ಅಂತ, ವೇದ ಶಾಸ್ತ್ರಗಳನ್ನ ಅಧ್ಯಯನ ಮಾಡಿ ಸಂಸಾರ ಬಂಧನದಲ್ಲಿಯೇ ಬೀಳುವ ಅಂತಾರೆ. ಎಲ್ಲ ಗೊತ್ತು, ಯಾವುದು ಪ್ರಯೋಜನ ಇಲ್ಲ ಗೊತ್ತು, ಏನ್ ಮಾಡೋದು ಪ್ರಯೋಜನ ಇಲ್ಲ ಗೊತ್ತು, ಬರುವಾಗ ಏನು ತರಲಿಲ್ಲ ಹೋಗುವಾಗ ಏನು ತಗೊಂಡೋಗಲ್ಲ. ಆದ್ರೂ ಈ ಮಧ್ಯ ಅಂತರದ ಈ ನಾಟಕ ಜೀವನದಲ್ಲಿ ಏನ್ ಮಾಡ್ತೀವಿ, ಇದು ಬೇಕು ಅದು ಬೇಕು ಅದು ಬೇಕು ಇದು ಬೇಕು ಇನ್ನಷ್ಟು ಬೇಕು ಮತ್ತಷ್ಟು ಬೇಕು. ಅದಕ್ಕೆ ಹೇಳ್ತಾರೆ ಏನಂತ, ಈ ಸಂಸಾರ ಬಂಧನದಲ್ಲಿ, ಸಂಸಾರ ಅಂದ್ರೆ ಇದೇ ಅಂತಾನೆ ಅಲ್ಲ, ಏನು ನಮ್ ಹೆಂಡತಿ ಮಕ್ಕಳು ಮನೆ ಆ ತರ ಅಂತಾನೆ ಅಲ್ಲ, ಎಲ್ಲ ತರ ಬಂಧನ. ಈಗ ಇಂದ್ರನ್ ತಗೊಳ್ತೀವಿ ಇವತ್ತು, ಅವನು ಅಷ್ಟೇ ಆ ಪಾಶದಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಅವನೇನ್ ಮಾಡ್ತಾನೆ, ಆಸೆಯಲ್ಲಿ ಆ ಬಂಧನದಲ್ಲಿ ಆ ಬೇಕು ಅನ್ನೋ ವ್ಯಾಮೋಹದಿಂದ ಕೃಷ್ಣ ಪರಮಾತ್ಮನನ್ನೇ ಅರ್ಥ ಮಾಡ್ಕೊಳ್ಳಲ್ಲ ಅವನು, ಪರಮಾತ್ಮಂದೇ ಅವತಾರ ಅನ್ನೋದೇ ಅವನಿಗೆ ಅರ್ಥ ಆಗಲ್ಲ. ಸಂಸಾರ ಬಂಧನದಲ್ಲಿಯೇ ಬೀಳುವ ಮನುಷ್ಯನು ಎಂದಿಗೆ ಮೋಕ್ಷವನ್ನು ಪಡೆಯಲಾರ, ಎಂದಿಗೂ ಮೋಕ್ಷವನ್ನು ಪಡೆಯಲಾರ. ಅವನಿಗೆ ಮೋಕ್ಷ ಎಲ್ಲಿರುತ್ತೆ? ಈಗ ನೋಡಿ, ಅವಧೂತರವರು ಹೋದ್ರು, ಅವ್ರು ಏನ್ ಹೇಳಿದ್ರು, ಎರಡೇ ಜೊತೆ ಬಟ್ಟೆ ಎರಡೇ ಜೊತೆ ಚಪ್ಪಲಿ, ಮನೆಗೆ ಬಾಗ್ಲೇ ಇಲ್ಲ, ಯಾರು ಏನ್ ತಗೊಂಡೋಗ್ತಾರೆ, ನನ್ನ ಹತ್ರ ಇರೋದು ಪುಸ್ತಕ ಅಷ್ಟೇ, ಏನು ನಮ್ಗಾದ್ರೆ ಮನೆ ಬೀಗ ಹಾಕಿದೀವಿ ಆ ಮಲ್ಕೊಳ್ಳುವಾಗೆಲ್ಲ ನೋಡಿ, ಅಯ್ಯೋ ಕೆಲ್ಸದವ್ರು ಬಂದ್ರು ನೋಡಿ, ಎಲ್ಲ ಎಷ್ಟು ಗಮನ ಕೊಡ್ತೀವಿ. ಅವ್ರಿಗೆ ಯಾವುದು ಚಿಂತೆನೇ ಇಲ್ಲ, ಅವ್ರಿಗೆ ಏನ್ ಚಿಂತೆ, ಪರಮಾತ್ಮನ ಸಾಮೀಪ್ಯ ಬೇಕು, ಅವನ್ನ ಹೊಂದಬೇಕು ನಾನು ಅಂತ. ಅದಕ್ಕೋಸ್ಕರ ಈ ಪಾಶದಲ್ಲಿ ನಮ್ಮನ್ನ ಸಿಕ್ಕಾಕ್ಸ್ಬೇಡಪ್ಪ, ನೀರಿನ ಮೇಲಿನ ಗುಳ್ಳೆ ತರ ಇರಬೇಕು, ಇದರಲ್ಲಿ ಇದ್ದು ಇಲ್ಲದಂತೆ ಇರಬೇಕು, ಆ ತರ ಚೈತನ್ಯವನ್ನ ನಮಗೆ ಕೊಡು ಅಂತ ನಾವಿವತ್ತು ಈ ದಶಕದಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಯಾರನ್ನ, ಕೃಷ್ಣನನ್ನ, ಆ ಇಂದ್ರನ ಮುಖಾಂತರ ನಾವು ಕೃಷ್ಣನನ್ನ ಬೇಡ್ಕೊಳ್ಳೋಣ. ಯಾಕಂದ್ರೆ ದುರ್ಲಭವಾದ ಮನುಷ್ಯ ಜನ್ಮ ಸಿಕ್ಕಿ ಬರೀ ಇದ್ರಲ್ಲೇ ಇದ್ಬಿಟ್ಟು ಅದಕ್ಕೆ ಏನ್ ಮಾಡ್ತಾನೆ, ಪರೀಕ್ಷೆಗೋಸ್ಕರ ವ್ಯಾಧಿಗಳು ಕೊಡ್ತಾನೆ, ನೋವುಗಳು ಕೊಡ್ತಾನೆ, ಕಷ್ಟಗಳು ಕೊಡ್ತಾನೆ. ಎಷ್ಟು ಜನರ ಉದಾಹರಣೆಗಳಿದೆ, ರಾಮಕೃಷ್ಣ ಪರಮಹಂಸರಿಗೆ ಕಂಠ ಕ್ಯಾನ್ಸರ್ ಆಗ್ಬಿಡತ್ತೆ, ಆದ್ರೂ ಅವ್ರೇನ್ ಮಾಡಿದ್ರು, ಅದು ಇರುತ್ತೆ ಅದ್ರ ಪಾಡಿಗೆ ಅದು ಹೋಗುತ್ತೆ, ಅದು ಶರೀರಕ್ಕೆ, ಆದ್ರೆ ಆತ್ಮಕ್ಕಲ್ಲ. ಹಾಗಾಗಿ ಅವ್ರ ನಿತ್ಯ ಪೂಜೆ ಸೇವೆ, ನಾವಾದ್ರೆ ಏನ್ ಮಾಡ್ತೀವಿ, ಮಲ್ಕೊಂಡ್ ಬಿಡ್ತೀವಿ, ಇಲ್ಲಾಂದ್ರೆ ಅದೇ ವ್ಯಾಧಿ ಮೇಲೆ ಗಮನ ಇಟ್ಕೊಂಡು, ಇದು ಈಗ ಆಗೋಯ್ತು, ಈಗ ಇದ್ದವರಿಗೆಲ್ಲ ತಲೆ ಕೆಡಿಸ್ತಾ ಇರೋದು. ಅದಕ್ಕೆ ಈ ದುರ್ಲಭವಾದ ಮನುಷ್ಯ ಜನ್ಮವನ್ನ ಪಡೆದು ಆ ಸಂಸಾರ ಬಂಧನದಲ್ಲಿ ನಮ್ಮನ್ನ, ಸಂಸಾರ ಅಂದ್ರೆ ಬರೀ ಹೆಂಡತಿ ಮಕ್ಕಳು ಮನೆ ಇಷ್ಟು ಮಾತ್ರ ನಾವು ತಲೆಯಲ್ಲಿ ಇಟ್ಕೋಬಾರ್ದು, ಎಲ್ಲವುದು ಬಂಧನವೇ. ಅದಕ್ಕೆ ದೇವರ ಹತ್ರ ಏನೂ ಪ್ರಾರ್ಥನೆ ಮಾಡಬಾರ್ದು ಅಂತ ಹೇಳ್ತಾರೆ, ಏನು ಕೇಳಬಾರ್ದು, ಏನು ಕೇಳಬಾರ್ದು, ಎಲ್ಲ ನಿನ್ ಪ್ರೀತಿಗೋಸ್ಕರ ಪ್ರೀತಿಗೋಸ್ಕರ ಎಲ್ಲ ಒಳ್ಳೇದ್ ಮಾಡು, ಒಳ್ಳೇದ್ ಮಾಡು, ಒಳ್ಳೇದ್ ಮಾಡು. ನಿನ್ ಇಚ್ಛೆ ಏನಿರುತ್ತೋ, ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತೀವಲ್ವಾ, ಕರಣಂ ಕಾರಣಂ ಕರ್ತ, ಎಲ್ಲವೂ ಅವನೇ ಮಾಡ್ತಾ ಇರೋದು. ಏನ್ ಮಾಡ್ತಾನೆ, ನಾವು ಮನಸ್ಸಿನಲ್ಲಿ ಯಾವ ತರ ಇಟ್ಕೊಂಡಿರ್ತೀವೋ ಆ ಪಾಶಕ್ಕೆ ತಂದು ನಮ್ಮನ್ನ ಸಿಕ್ಕಾಕ್ಸ್ಬಿಡ್ತಾನೆ. ಸಣ್ಣ ಸಣ್ಣ ವಸ್ತುಗಳು ಏನೋ ಬೇಡ್ಕೊಂಡು ಶೀಘ್ರವಾಗಿ ಬಂದ್ಬಿಡುತ್ತೆ, ಯಾಕಂದ್ರೆ ಇಷ್ಟೆಲ್ಲ ಮಾಡುವಾಗ ಅದು ಅಲ್ಪದ್ದೇನಾಗತ್ತೆ, ಬೇಗ ಬಂದ್ಬಿಡತ್ತೆ. ಹಾಗಾಗಿ ಭಗವಂತನ್ನ ಇವತ್ತು ಪ್ರಾರ್ಥನೆ ಮಾಡಿಕೊಳ್ಳೋಣ, ಏನಂದ್ರೆ ಅಂತರಾತ್ಮದಲ್ಲಿ ಕೂತು ಸಾಧನಾ ಶರೀರವನ್ನಾಗಿ ಮಾಡಪ್ಪ, ಸದಾ ನಿನ್ ಚಿಂತನೆಯಲ್ಲಿಯೇ ಇರಬೇಕು, ಯಾವಾಗ್ಲೂ ನಿನ್ ನಾಮಸ್ಮರಣೆಯನ್ನೇ ಕೊಡು ಅಂತ. ಹಾಗಾಗಿ ಇವತ್ತು ಇಂದ್ರನ ಮುಖಾಂತರ ನಾವು ಕೃಷ್ಣನನ್ನ ಪ್ರಾರ್ಥನೆ ಮಾಡಿಕೊಳ್ಳೋಣ. ಅದು ದೇವಿ ಭಾಗವತದ ಶ್ಲೋಕ. ಇವಾಗ ಹೇಳ್ತಾರೆ ತತ್ಕ್ಷಣಂ, ತತ್ಕ್ಷಣಂ ಅಂದ್ರೆ ಆ ಕ್ಷಣದಲ್ಲಿ, ವ್ರಜಪದೋಪರಿ, ವ್ರಜಪದೋಪರಿ ವ್ರಜಭೂಮಿಯ ಮೇಲೆ, ವ್ರಜಭೂಮಿಯ ಮೇಲೆ, ವ್ರಜ ಅನ್ನೋದು ಊರು ಗೊತ್ತು ನಿಮ್ಗೆ, ಆ ಜಾಗದಲ್ಲಿ
ಅಕ್ಷತ ಸ್ತನಿತ ಜೃಂಭಿತ ಕಂಪಿತ ದಿಕ್ತಟಾಹ ಅಂತ ಹೇಳ್ತಾರೆ. ಅಕ್ಷತ ಅಂದ್ರೆ ಏನು? ನಿರಂತರವಾಗಿ 24/7 ಅಂತೀವಲ್ವ ಆ ತರ. ಸ್ತನಿತ, ಸ್ತನಿತ ಅಂದ್ರೆ ಗರ್ಜನೆ, ಗುಡುಗುಗಳು, ಗಡ ಗಡ ಎಡಮ ಅಡಮ ಅಡಮ ಅಂತ ಇದೆ ಗುಡುಗು. ಜೃಂಭಿತ ಕಂಪಿತ ದಿಕ್ತಟಾಹ, ಜೃಂಭಿತ ಅಂದ್ರೆ ಎಲ್ಲಾ ದಿಕ್ಕುಗಳಲ್ಲೂ ಹರಡ್ತಾ ಇದೆ, ಒಂದು ಕಡೆ ಅಲ್ಲ ಎಲ್ಲ ಕಡೆ ಗುಡುಗುಗಳು ಡಮ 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 ಅಂತ. ಆ ದಿಕ್ಕುಗಳನ್ನೆಲ್ಲ ಏನ್ ಮಾಡ್ತಾ ಇದೆ ಅಂದ್ರೆ ನಡುಗಿಸ್ತಾ ಇದೆ ಅಂತ. ಕಂಪನ ಉಂಟಾಗ್ತಾ ಇದೆ ಎಲ್ಲ ಕಡೆ. ಎದೆ ಡಮ್ ಅಂತ ಅಂದ ತಕ್ಷಣ ಏನಾಗುತ್ತೆ ಗುಡುಗು ಬಂದಿದ್ದು, ನಮ್ಗೆ ಭಯ ಆಗತ್ತೆ, ಯಪ್ಪ ತುಂಬಾ ಗುಡುಗ್ತಾ ಇದೆ ಹೊರಗಡೆ ಹೋಗೋದ್ ಬೇಡ ಸಿಡ್ಲು ಹೊಡೆದ್ಬಿಡತ್ತೆ ಅಂತ. ಸುಷುಮಯ, ಸುಷುಮಯ ಅಂದ್ರೆ ಕಾಂತಿಯಲ್ಲಿ ಅಂತ ಹೇಳ್ತಾರೆ. ಕಾಂತಿ ಅಂದ್ರೆ ಏನು? ಹೊಳಪಲ್ಲಿ. ಭವದಂಗ ತುಲಾಂಗತಾಹ, ಭವದಂಗ ತುಲಾಂಗತಾಹ ಅಂದ್ರೆ ಆ ನಿನ್ ಶರೀರ ನೀಲಿ ವರ್ಣದ್ದಿದೆ ಅಲ್ವಪ್ಪ, ಅದೇ ತರ ಅಂತ ಹೇಳ್ತಾರೆ. ಅದೇ ತರ ಅದಕ್ಕೆ ಹೋಲುವಂತೆ ಅಂತ. ವಾರಿಧರಾಹ, ವಾರಿಧರಾಹ ಅಂದ್ರೆ ಮೇಘಮಾಲೆಯನ್ನ, ಮೇಘದ ಹಾರವನ್ನ, ತ್ವಯ ನಿನ್ನಿಂದ, ಅದು ನೀನು. ದದೃಶಿರೇ ಕಿಲ ನೋಡಲ್ಪಟ್ಟಿತು ಅಂತ ಹೇಳ್ತಾರೆ. ಅದು ನಿಂದೆ ಆ ವರ್ಣ, ನೀಲಿ ವರ್ಣ ಕಾಣಿಸ್ತಾ ಇದೆ, ಆ ಮೇಘದ ಮಾಲೆಯನ್ನ ಕುತ್ಕೆಯಲ್ಲಿ ಧರಿಸ್ಕೊಂಡಿದೆಯೇನೋ ಅಂತ ಅನಿಸ್ತಾ ಇದೆ. ಆ ತರ ಒಂದು ಭಾವನೆ ಏನಾಯ್ತು, ಆ ಮೇಘಗಳು ನಿನ್ನನ್ನ ನೋಡಿದೆ. ಯಾರು ಹೇಳ್ತಾ ಇದ್ದಾರೆ? ಭಟ್ಟದ್ರಿ ಹೇಳ್ತಾ ಇದ್ದಾರೆ. ಆ ಮೇಘದ ಮಾಲೆಯನ್ನ ಹಾಕೊಂಡಿದ್ಯಾ ನೀನು, ಏನಾಗಿದೆ ಆ ನೀಲಿ ವರ್ಣ, ಆ ನಿನ್ನನ್ನೇ ಹೋಲುವಂತ ನೀಲಿ ವರ್ಣ, ಅದನ್ನ ನಾನು ದರ್ಶನ ಮಾಡಿದೆ ಅಲ್ಲಿ. ಎಲ್ಲಾ ಕಡೆ ಗುಡುಗು ಬಡಮಡಮ ಅಂತಿದೆ, ಆ ಬೆಳಕಿನ ಪ್ರಕಾಶದಲ್ಲಿ ಆ ನೀನ್ ಮೇಘದ ಮಾಲೆಯನ್ನು ಹಾಕೊಂಡಿದೀಯೇನೋ, ನೀಲಿ ವರ್ಣದ ನಿನ್ನನ್ನ ಆ ಬೆಳಕಿನಲ್ಲಿ ನಾನು ದರ್ಶನ ಮಾಡಿದೆ ಅಂತ ಭಟ್ಟದ್ರಿ ಹೇಳ್ತಾ ಇದ್ದಾರೆ ಕೃಷ್ಣನಿಗೆ. ಹೇ ಅಜಿತ, ಹೇ ಅಜಿತ, ಅಜಿತ ಅಂದ್ರೆ ಯಾರಿಂದಲೂ ಗೆಲ್ಲಲಾರದವನೇ, ಯಾರು ಅವನನ್ನ ಗೆಲ್ಲೋಕೆ ಆಗಲ್ಲ ಅಂತ ಹೇಳ್ತಾರೆ. ವಿಪುಲಕರ ಮಿಶ್ರೈಹಿ, ವಿಪುಲಕರ ಅಂದ್ರೆ ಆಲಿಕಲ್ಲು ಹೇಳ್ತೀವಲ್ವ, ಅದು ನಿಮ್ಗೆ ಆಷಾಢ ಮಾಸದ ಮಳೆಯಲ್ಲಿ ಬರುತ್ತೆ, ಎಲ್ಲ ಕಲ್ ತರ ಬೀಳತ್ತೆ, ಹಿಮದ ಗೆಡ್ಡೆಗಳು ಅಂತ ಹೇಳ್ತಾರೆ ಅದನ್ನ. ದೊಡ್ಡ ದೊಡ್ಡ ಆಲಿಕಲ್ಲಿಂದ ಕೂಡಿದಂತ ಮಿಶ್ರೈಹಿ ಅಂದ್ರೆ ಮಳೆ. ತೋಯಧಾರಾ ನಿಪಾತೈಹಿ, ತೋಯಧಾರಾ, ಧಾರ ಅಂದ್ರೆ ಧಾರಾಕಾರವಾಗಿ, ಯಾವುದು? ಮಳೆ, ಭಯಂಕರವಾದ ಮಳೆ ಧಾರಾಕಾರವಾಗಿ. ನಿಪಾತೈಹಿ ಅಂದ್ರೆ ಸುರಿತಾ ಇದೆ, ದಮ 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 ಅಂತ ದಪ್ಪ ದಪ್ಪ, ಇದು ಏನು ಹಿಮದ ಹೆಂಡೆಗಳನ್ನ ಇಟ್ಕೊಂಡು ಆಲಿಕಲ್ ಮಳೆ ಸುರಿತಾ ಇದೆ ಅಂತ ಹೇಳ್ತಾರೆ. ದಿಶಿ ದಿಶಿ, ಎಲ್ಲ ಕಡೆ ಎಲ್ಲ ದಿಕ್ಕಲ್ಲೂ. ಪಶೂನಾಂ ಮಂಡಲೇ, ಗೋಪಮಂಡಲವೆಲ್ಲ, ಗೋಗಳು ಗೋಪಾಲಕರ ಗುಂಪು. ದಂಡ್ಯಮಾನೆ, ದಂಡ್ಯಮಾನೆ ಹಿಂಸೆಗೊಳಪ, ದಂಡಿಸೋದು ಅಂದ್ರೆ ಏನು, ಹಿಂಸೆಗೊಳಪಟ್ಬಿಡ್ತು, ಹಿಂಸೆಗೆ ಸಿಕ್ಕಾಕೊಂಡ್ಬಿಟ್ರು ಯಾರು, ಗೋಗಳು ಗೋಪಾಲಕರು. ಕುಪಿತ ಹರಿಕೃತಾತ್, ಕುಪಿತ ಅಂದ್ರೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ ಯಾರು, ಹರಿಕೃತಾತ್ ಯಾರ ಮೇಲೆ, ಹರಿ ಮೇಲೆ ಅಂತ ಹೇಳ್ತಾರೆ. ಆ ಕೋಪಗೊಂಡಿರುವ ಈ ಇಂದ್ರನ ಒಂದು ಕೃತ್ಯ ಇದು, ಅವನೇ ಇದನ್ನ ಮಾಡಿರೋದು, ಅವನಿಗೆ ಹವಿಸ್ ಹಾಕ್ಲಿಲ್ಲ ಅದಕ್ಕೆ ಅವನೇನ್ ಮಾಡಿದಾನೆ, ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ. ನಹ ಪಾಹಿ ಪಾಹಿ, ನಮ್ಮನ್ನು ರಕ್ಷಿಸು, ಕಾಪಾಡು ಕಾಪಾಡು ಅಂತ ಆರ್ತನಾದ ಮಾಡ್ತಾ ಇದ್ದಾರೆ ಯಾರು, ಗೋಗಳು. ಗೋಗಳೆಲ್ಲ ಅಂಬಾ ಅಂತ ಕೂಗ್ತಾ ಇವೆ, ಗೋಪಾಲಕರು ಕಿರ್ಚ್ಕೋತಾ ಇದ್ದಾರೆ, ಕೃಷ್ಣ ಕಾಪಾಡು ಕಾಪಾಡು ನಮ್ಮನ್ನ, ಜೋರು ಮಳೆ ಆಲೆ ಕಲ್ಲು ಸುರಿತಾ ಇದೆ, ಅದು ಟಪ ಟಪ ಬಿದ್ರೆ ಮೈಯೆಲ್ಲ ಕಲ್ಲಲ್ಲಿ ಹೊಡೆದಂಗಿರುತ್ತೆ ಅದು ಅಂತ. ಅದಕ್ಕೆ ಸಂಸಾರ ಬಂಧನ ಅಂತ ಹೇಳಿದ್ರೆ, ನಾವಿರುವಂತ ಈ ಬಂಧನವೇ ಸಂಸಾರ ಬಂಧನ ಅಂತಲ್ಲ, ಇಂದ್ರನಿಗೂ ಈ ಬಂಧನ ಏನಂತ ಹೇಳಿದ್ರೆ, ಆ ಹವೀಸನ್ನ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ಆ ಕೋಪದಿಂದ ಏನ್ ಮಾಡ್ದ, ಅಲ್ಲಿರುವ ಜನರಿಗೆಲ್ಲ ತೊಂದರೆ ಕೊಡ್ತಾನೆ. ಕೃಷ್ಣನೇ ಪರಮಾತ್ಮ ಅನ್ನೋದು ಅವನಿಗೆ
ಅಜ್ಞಾನದ ಮಾಯೆ ಕೌಕೊಂಬಿಡತ್ತೆ ಅಂತ. ಶೃಣ್ವನ್ ಕೇಳಿ, ತ್ವಂ ನೀನು, ಮಾ ಬಿಭೀತ ಮಾ ಬಿಭೀತ, ಭಯಪಡಬೇಡಿ ಭಯಪಡಬೇಡಿ, ನಾನಿದ್ದೀನಿ ನಾನಿದ್ದೀನಿ ಅಂತ ಕೃಷ್ಣ ಅವ್ರಿಗೆ ಭರವಸೆ ಕೊಡ್ತಾನೆ. ಮಾ ಬಿಭೀತ, ಯಾರು ಹೆದರ್ಕೋಬೇಡಿ, ಬಿಭೀತ ಅಂದರೆ ಹೆದರ್ಕೋಬೇಡಿ, ನಾನಿದ್ದೀನಿ ನಾನಿದ್ದೀನಿ ನಿಮ್ಮ ಜೊತೆಲಿ ಅಂತ. ಇತಿ ಅಭಾಣೀಹಿ, ಅಭಾಣಿ ಅಂದರೆ ಆಶ್ವಾಸನೆ, ಆ ಗೋಪಾಲಕರಿಗೆ ಆಶ್ವಾಸನೆ ಕೊಡ್ತಾನೆ ಕೃಷ್ಣ ಏನಂತ, ಮಾ ಬಿಭೀತ ಯಾರು ಹೆದರ್ಕೋಬೇಡಿ ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಇತಿ ಅಭಾಣೀಹಿ ಅವರಿಗೆಲ್ಲ ಭಾಷೆಯನ್ನು ಕೊಡ್ತಾನೆ. ಸೊ ಇಲ್ಲಿ ನಮ್ಗೆ ಏನೇ ನೋವು ಬರಲಿ, ಏನೇ ಕಷ್ಟ ಬರಲಿ, ಯಾವುದೇ ರೀತಿಯಾದ ತೊಂದರೆ ಆಗಲಿ, ಗುರು ಏನು ಮಾಡ್ತಾನೆ, ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಆ ಗುರು ರಕ್ಷಣೆಯಲ್ಲಿ ನಾವಿದ್ಬಿಟ್ರೆ ಯಾವ ತೊಂದರೆಗಳಿಂದಲೂ ನಮಗೆ ಯಾವ ರೀತಿಯಾದಂಥ ನೋವುಗಳು ಉಂಟಾಗಲ್ಲ. ಹೋದ ಅದ್ರ ಹಿಂದಿನ ದಶಕದಲ್ಲಿ ನೋಡಿದ್ರಿ ಏನು, ಕಾಡ್ಗಿಚ್ಚು ಹತ್ಕೊಂಡ್ಬಿಡ್ತು, ದೂರ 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 ಮೇಯ್ಕೊಂಡು ಹೊರಟೋದ್ವು ಹಸುಗಳೆಲ್ಲ. ಪರಮಾತ್ಮನಿಂದ ದೂರ ಆಗಿದ ತಕ್ಷಣ ಅವಕ್ಕೆ ಆ ಒಂದು ಏನು ಹೇಳ್ತೀರಿ, ಒಂದು ಮನೋವ್ಯಥೆ, ಅಯ್ಯೋ ನಾವು ಕೃಷ್ಣನಿಂದ ದೂರ ಬಂದ್ಬಿಟ್ವಲ್ವಾ ಅಂತ ಹೇಳಿಬಿಟ್ಟು. ಸೊ ಅವಾಗೇನು ಮಾಡಿದ್ವು, ಪ್ರಾರ್ಥನೆ ಮಾಡಿಕೊಂಡು ಕೃಷ್ಣನಿಗೆ ಆ ಕೂಗು ಕೇಳಿದ ತಕ್ಷಣ ಏನು ಮಾಡ್ದ, ಅಲ್ಲಿ ಹೋಗಿ ಆ ದಾವಾಗ್ನಿಯನ್ನೆಲ್ಲ ಶಮನ ಮಾಡಿಬಿಟ್ಟ. ಇಲ್ಲೋ ಅಷ್ಟೇ, ಇಂದ್ರನಿಗೆ ಆ ಬಂಧನ ಏನಂತ ಹೇಳಿದ್ರೆ ಅವನಿಗೆ ಹವಿಸ್ ಕೊಡಬೇಕು ಅಂತ. ಸೊ ಆ ಬಂಧನದಲ್ಲಿ ಸಿಕ್ಕಾಕೊಂಡು ಬಿಟ್ಟಿದ್ರಿಂದ ಏನಾಯ್ತು, ಇಲ್ಲಿ ಇರುವ ಜನರಿಗೆ ತೊಂದರೆ ಕೊಟ್ಟ. ಕೃಷ್ಣ ಏನ್ ಹೇಳ್ತಾನೆ, ನಾನಿದ್ದೀನಿ, ಐ ಆಮ್ ವಿತ್ ಯು, ನಮ್ಮ ಮಾಮಿ ಮಾತ್, ಐ ಆಮ್ ವಿತ್ ಯು, ಡೋಂಟ್ ವರಿ, ನಾನು ನಿನ್ನ ಜೊತೆಯಲ್ಲಿದ್ದೀನಿ, ಯಾರು ಭಯ ಪಡಬೇಡಿ ಅಂತ. ಸೊ ಹಾಗಾಗಿ ಯಾವಾಗ್ಲೂ ಗುರು ಅನುಗ್ರಹ, ಪರಮಾತ್ಮನ ಒಂದು ಸಾಮೀಪ್ಯ ನಮ್ಗೆ ಯಾವಾಗ್ಲೂ ಇರಬೇಕು. ಅದರಿಂದ ಗುರು ಆಶೀರ್ವಾದ ನಮ್ಗಿದ್ಬಿಟ್ರೆ, ಪರಮಾತ್ಮನ ಅನುಗ್ರಹ ಇದ್ಬಿಟ್ರೆ, ಜೀವನ ಯಾವುದೇ ಒಂದು ಕಷ್ಟ ಇಲ್ಲದಂತೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಆವಾಗ ಮಾ ಬಿಭೀತ, ನಾನಿದ್ದೀನಿ, ಯಾರು ಇತಿ ಅಭಾಣೀಹಿ, ಆಶ್ವಾಸನೆ ಕೊಡ್ತಾನೆ ಕೃಷ್ಣ. ಇಹ ಕುಲ, ಇಹ ಕುಲ, ಇಹ ಅಂದ್ರೆ ಈ, ಕುಲ ಅಂದ್ರೆ ವಂಶಕ್ಕೆ, ಗೋತ್ರ ಹಾಕಲು ಈ ಪರ್ವತವೇ ದೈವತ್ವಂ ದೇವರು, ಈ ಕುಲಕ್ಕೆ ಅಂದ್ರೆ ಈ ವಂಶಕ್ಕೆ, ಯದುವಂಶಕ್ಕೆ ಯಾರು ನಮ್ಗೆ ಇದು ಅಂತ ರಕ್ಷಕರು ಅಂತ ಹೇಳಿದ್ರೆ ಪರ್ವತಗಳು, ದೈವತಂ ಯಾರು ಅಂತ ಹೇಳಿದ್ರೆ ಗೋತ್ರ ಶತ್ರೋಹೋ, ಈ ಪರ್ವತ ಶತ್ರುವಾದ ಇಂದ್ರನು ಅಂತ ಹೇಳ್ತಾರೆ. ಈ ಪರ್ವತ ಶತ್ರುವಾದ ಇಂದ್ರ, ಯಾಕೆ ಅವನ್ನ ಪರ್ವತ ಶತ್ರು ಅಂತ ಹೇಳ್ತಾರೆ ಅಂತ ನಿಮ್ಗೆ ಹಿಂದಿನ ದಶಕದಲ್ಲೂ ಹೇಳಿದ್ವಿ, ಈಗಲೂ ಒಂದ್ಸಲ ನೆನಪು ಮಾಡ್ತೀನಿ. ಎಲ್ಲಾ ಪರ್ವತಗಳಿಗೂ ರೆಕ್ಕೆ ಇತ್ತು, ಅವೇನ್ ಮಾಡೋವು, ಹಾರ್ಕೊಂಡು ಹಾರ್ಕೊಂಡು ಊರ್ಗಳ ಮೇಲೆ ಬಂದು ಕೂತ್ಕೊಂಡು ಬಿಡವು, ಕೂತ್ಕೊಂಡು ಬಿಟ್ಟಾಗ ಊರ್ಗೂರೇ ನಾಶ ಆಗ್ಬಿಡ್ತಾ ಇತ್ತು. ಹಾಗಾಗಿ ಇಂದ್ರ ಏನ್ ಮಾಡ್ದ, ಎಲ್ಲ ಪರ್ವತಗಳಿಗೂ ರೆಕ್ಕೆಯನ್ನ ಕತ್ತರಿಸ್ಬಿಟ್ಟ. ಹಾಗಾಗಿ ಇವಾಗ ಅವು ಇರೋ ಜಾಗದಲ್ಲೇ ಇವೆ, ಯಾರಿಗೂ ಏನು ತೊಂದರೆಯನ್ನ ಕೊಡ್ತಾ ಇಲ್ಲ. ಅದಕ್ಕೆ ಪರ್ವತಗಳಿಗೆ ಶತ್ರು ಯಾರು ಅಂತ ಹೇಳಿದ್ರೆ ಇಂದ್ರ ಅಂತ ಹೇಳ್ತಾರೆ. ವಿಹತಿಂ, ವಿಹತಿಂ ಅಂದ್ರೆ ಆಕ್ರಮಣವನ್ನು, ಇಹರುಂದ್ಯಾತ್, ಇಹರುಂದ್ಯಾತ್ ಅಂದ್ರೆ ಇದೇ ತಡೆಯುತ್ತೆ, ಪರ್ವತಗಳೇ ತಡೆಯುತ್ತೆ. ಅಸ್ಮಿನ್, ಇದರ ಬಗ್ಗೆ, ವಹ ನಿಮಗೆ, ಕಹನು ಸಂಶಯ, ಬೇರೇನ್ ಸಂಶಯ, ಇದನ್ನ ತಡೆದು ಮಳೆಯನ್ನ ಕೊಡೋದೇ ಪರ್ವತ, ಸೊ ಅದನ್ನ ಆ ಬರ್ದೇ ಇರೋ ತರ ಮಾಡೋದು, ನಿಮ್ಗೆ ಸಹಾಯ ಮಾಡೋದು ಪರ್ವತವೇ ಅಂತ. ಹೇ ದೇವ, ಭಗವನ್, ಹೇ ಪರಮಾತ್ಮ, ಇತಿ, ಈ ರೀತಿ, ಸಹಸಿತವಾದಿ, ಸಹಸಿತ ಅಂದ್ರೆ ಮುಗುಳ್ ನಗುವಿನಿಂದ ಕೂಡಿ, ಮಂದಹಾಸದಿಂದ ಕೂಡಿ, ಏನು ಯೋಚನೆ ಮಾಡಬೇಡಿ, ಈ ಮಳೆಯನ್ನೆಲ್ಲ ತಡೆಯೋದೇ ಪರ್ವತಗಳು, ಸೊ ಹಾಗಾಗಿ ನಿಮಗೆ ಸಹಾಯ ಮಾಡೋದು ಯಾವುದು ಅಂದ್ರೆ ಪರ್ವತವೇ. ಹಾಗಾಗಿ ಅಲ್ಲಿ ಹೇಳ್ತಾನೆ, ಸಹಸಿತ ನಗುಮುಖದಿಂದ ಕೂಡಿ ವಾದಿ ಅಂದ್ರೆ ಆಶ್ವಾಸನೆ ಅಥವಾ ಮಾತು, ನೀವ್ಯಾರು ಏನು ಯೋಚನೆ ಮಾಡಬೇಡಿ, ನಾನಿದ್ದೀನಿ ಅಂತ ಮುಗುಳ್ನಗೆಯಿಂದ ಸಂತೋಷವಾಗಿ ಕೃಷ್ಣ ಆಶ್ವಾಸನೆಯನ್ನ ಕೊಡ್ತಾನೆ. ತ್ವರಿತಂ, ಕೂಡಲೇ, ಬಾಲದೋರ್ಭ್ಯಾಂ,
ಬಾಲ ಅಂದ್ರೆ ಚಿಕ್ಕ ಮಗು, ಆ ಎಳೆ ಹುಡುಗ ಯಾರು, ಕೃಷ್ಣ. ದೋರ್ಭ್ಯಾಮ್ ಅಂದ್ರೆ ಭುಜಗಳಿಂದ, ದೋರ್ಭ್ಯಾಮ್ ಭುಜಗಳಿಂದ. ಗೋವರ್ಧನಾದ್ರಿಂ, ಗೋವರ್ಧನ ಪರ್ವತವನ್ನ. ಮೂಲತಃ, ಮೂಲತಃ ಅಂದ್ರೆ ಬುಡದಿಂದಲೇ, ಮೂಲದಿಂದಲೇ. ಉದಮು ಮೂಲಃ, ಉದಮು ಮೂಲಃ ಅಂದ್ರೆ ಮೇಲೆತ್ತಿದೆ. ಬುಡದಿಂದನೇ ಕೃಷ್ಣ ಏನ್ ಮಾಡ್ದ, ಆರಾಮವಾಗಿ ಆ ಗೋವರ್ಧನ ಪರ್ವತವನ್ನ ಮೇಲೆ ಎತ್ಬಿಟ್ಟ. ಬಾಲ, ಬಾಲ ದೌರ್ಭ್ಯಾಮ್, ಬಾಲ ಅಂದ್ರೆ ಏನು, ಚಿಕ್ಕ ಹುಡುಗ ಕೃಷ್ಣ, ಪುಟ್ಟ ಮಗು. ಎಲ್ಲ ನೋಡ್ತಾ ಇದ್ದಾರೆ, ಅಯ್ಯೋ ನಗುಮುಖದಿಂದ ಇಲ್ಲ, ನಾನ್ ನಿಮಗೆಲ್ಲ ಕಷ್ಟ ತೊಂದರೆಯನ್ನ ಪರಿಹಾರ ಮಾಡ್ತೀನಿ, ಪರ್ವತವೇ ನಮ್ಮನ್ನ ರಕ್ಷಣೆ ಮಾಡೋದು ಅಂತ ಹೇಳ್ಬಿಟ್ಟು ಗೋವರ್ಧನಾದ್ರಿಂ, ಆ ಗೋವರ್ಧನ ಪರ್ವತವನ್ನ ಮೂಲತಃ ಬುಡದಿಂದಲೇ ಉದಮು ಮೂಲೆ ಮೇಲೆತ್ತದ. ಅದನ್ನ ಸುಮ್ನೆ ಈಗ ನಾವು ಯಾವ್ದೋ ಒಂದು ಗಿಡ ಕೀಳ್ಬೇಕಿದ್ರೇನೆ ಅದನ್ನಾಗದು ಮಾಡಿ ಎಲ್ಲ ಎಷ್ಟು ಕಷ್ಟ ಪಡ್ತೀವಿ, ಅದು ಆಳ ಬೇರು ಹೋಗ್ಬಿಟ್ಟಿದ್ರೆ ಏನಾಗತ್ತೆ, ಮೇಲೆ ಎತ್ತೋಕೆ ಆಗಲ್ಲ. ಅಂಥದ್ರಲ್ಲಿ ಪರ್ವತ ಎಷ್ಟು ಕಷ್ಟ ನೋಡಿ. ಪರಮಾತ್ಮ ಏನ್ ಮಾಡ್ದ, ಸುಮ್ನೆ ಆರಾಮವಾಗಿ ಹಿಂಗೆತ್ತೇ ಬಿಟ್ಟ ಅಂತ ಹೇಳ್ತಾರೆ. ನೆಮ್ಮದಿಯಾಗಿ ಏನ್ ಮಾಡ್ದ, ಹಿಂಗ್ ಕೈಯಲ್ಲಿ ಸುಮ್ನೆ ಹಿಂಗ್ ಮಾಡಿ ಆ ಗೋವರ್ಧನ ಪರ್ವತವನ್ನ ಬುಡದಿಂದ ಹಿಂಗೆ ಎತ್ತೇ ಬಿಟ್ಟ ಅಂತ ಹೇಳ್ತಾರೆ. ತದನು ತಾವತ್, ತದನು ತಾವತ್ ಅಷ್ಟ, ತದನು ಅಷ್ಟರಲ್ಲಿಯೇ, ತದನಂತರ ಅಂತ. ಪ್ರೋದೃತಸ್ಯ, ಮೇಲೆತ್ತಿ ಹಿಡಿದೆ, ಮೇಲೆತ್ತಿ ಹಿಡ್ಕೊಂಡಂತೆ ಕೃಷ್ಣ. ಅಸ್ಯ ಗಿರಿವರಸ್ಯ, ಅಸ್ಯ ಗಿರಿವರಸ್ಯ, ಈ ಗಿರಿವರನಾದ ಗೋವರ್ಧನ ಪರ್ವತದ ಕೆಳಗಡೆ, ಗಿರಿವರ್ಧನನಾದ ಗೋವರ್ಧನ ಪರ್ವತದ ಕೆಳಗೆ. ಸಿಕತಿಲ ಮೃದು ದೇಶೇ, ಸಿಕತಿಲ ಅಂದ್ರೆ ಮರಳಿನಿಂದ ಅಂತ, ಮರಳಿನಿಂದ. ಮೃದು ದೇಶೇ, ಕೂಡಿದ ಮೃದುವಾದ ಭೂಮಿ, ಸಮತಟ್ಟಾದ ನೆಲದ ಮೇಲೆ. ಪರ್ವತ ಹೇಗಿರುತ್ತೆ, ಒಂದು ಮರಳ ಮೇಲೆ ಆ ಪರ್ವತ ಕೂತಿರುತ್ತೆ ಕಲ್ಲು, ಹಾಗಾಗಿ ಆ ಸಮತಟ್ಟಾದ ನೆಲದ ಮೇಲೆ. ದೂರತಃ ವಾರಿತ ಆಪೇ ಅಂತ ಹೇಳ್ತಾರೆ. ದೂರತಃ, ದೂರತಃ ಅಂದ್ರೆ ದೂರದಲ್ಲಿ. ವಾರಿತ, ವಾರಿತ ಅಂತ ಹೇಳಿದ್ರೆ ಮಳೆಯ, ಆಪೆ ಅಂದ್ರೆ ನೀರು, ಆ ಮಳೆಯ ನೀರು ಬಂದಿರುವ ಸ್ಥಳದಲ್ಲಿ. ಅಧಸ್ತಾತ್, ಕೆಳಗೆ ಅಂತ ಹೇಳ್ತಾರೆ. ಎಲ್ಲಿ ಮಳೆ ನೀರು ಇರ್ಲಿಲ್ವೋ ಅದ್ರ ಕೆಳಗಡೆಗೆ. ಪರಿಕರ ಪರಿಮಿಶ್ರಾನ್, ಮನೆಯ ಪರಿಕರ ಅಂದ್ರೆ ಅಗತ್ಯವಿರುವಂತಹ ಏನೇನ್ ಬೇಕೋ, ಅಕ್ಕಿ ಬೇಳೆ, ಉಪ್ಪು ಮೆಣಸಿನ್ಕಾಯಿ ಎಲ್ಲ ಏನ್ ಬೇಕೋ ಅದನ್ನ ಅಗತ್ಯವಿರುವ ಪರಿಮಿಶ್ರಾನ್ ವಸ್ತುಗಳೊಂದಿಗೆ. ದೇನು ಗೋಪಾನ್, ಹಸುಗಳನ್ನು ಮತ್ತೆ ಗೋಪಾಲಕರನ್ನು. ದೇನು ಅಂದ್ರೆ ಹಸುಗಳು, ಗೋಪಾಲಾನ ಅಂದ್ರೆ ಗೋಪಾಲಕರನ್ನು. ಉಪನಿದದತ್ ಅಂತ ಹೇಳ್ತಾರೆ, ಎಲ್ಲರನ್ನು ಉಪನಿದದತ್, ಎಲ್ಲರನ್ನು ಒಟ್ಟಿಗೆ ಸೇರಿಸಿ, ಒಟ್ಟಿಗೆ ಸೇರಿಸಿ ಅವ್ರನ್ನೆಲ್ಲ ಒಂದ್ ಕಡೆ ನಿಲ್ಸ್ಕೊಂಡಂತ, ಎಲ್ಲಿ ಪರ್ವತದ ಕೆಳಗಡೆ ನೀರಿಲ್ದೆ ಇರೋ ಜಾಗದಲ್ಲಿ ಅಂತ. ಹಸ್ತಪದ್ಮೇನ, ಹಸ್ತಪದ್ಮೇನ, ಪದ್ಮ ಅಂದ್ರೆ ಏನು, ತಾವರೆ ಹೂವ. ಒಂದ್ ಕೈ ಹೇಗಿದೆ, ತಾವರೆ ಪುಷ್ಪದ ತರಹ ಕೋಮಲವಾಗಿದೆ. ಪುಟ್ಟ ಮಗು ಅಲ್ವಾ, ಮಕ್ಕಳ ಕೈ ಹೇಗಿರುತ್ತೆ, ಕೋಮಲವಾಗಿ. ಅದನ್ನ ಏನ್ ಮಾಡ್ತೀವಿ, ಈಗೆಲ್ಲ ಸ್ಪರ್ಶ ಮಾಡ್ಕೊಳ್ತೀವಿ. ಮಕ್ಕಳ ಕಾಲು ಅಷ್ಟೇ ನೋಡಿ, ಹೇಗೆ ಇರುತ್ತೆ. ಪದ್ಮಪಾದ ಅಂದ್ರೆ ಏನು, ಕಮಲದ ಹೂ ಪುಷ್ಪದ ತರ ಸಾಫ್ಟ್ ಆಗಿ ಇರುತ್ತೆ. ಅದನ್ನ ಏನ್ ಮಾಡ್ತೀವಿ, ಕೆನ್ನೆಗೆಲ್ಲ ಇಟ್ಕೊಳ್ಳೋದು, ಆ ಮಗುವನ್ನ ಕಣ್ಣಿಗೆಲ್ಲ ಈಗ ಮಾಡ್ಕೊಂಡು ಚೇಷ್ಟೆ ಮಾಡಿಸೋದು ಎಲ್ಲ ಮಾಡ್ತೀವಿ. ಹಾಗೆ ಪುಟ್ಟ ಕೃಷ್ಣ ಕೋಮಲವಾದ ಹಸ್ತದಿಂದ ಶೈಲಂ ಅಧತ್ಥ, ಶೈಲಂ ಅಂದ್ರೆ ಬೆಟ್ಟವನ್ನ ಮೇಲೆತ್ತಿ ಹಿಡಿದೆ ಅಂತ ಹೇಳ್ತಾರೆ. ಬೆಟ್ಟವನ್ನ ಏನ್ ಮಾಡ್ದ, ಮೇಲೆತ್ತಿ ಹಿಡಿದೆ ಇದ್ದೆ, ಅದರ ಮೇಲೆ ಹಿಡ್ಕೊಂಡು ನಿಂತ್ಕೊಂಡ್ಬಿಟ. ಮನೆಗೆ ಅಗತ್ಯವಿರುವಂತ ಪರಿಕರ ಪರಿಮಿಶ್ರಾನ್, ಏನೇನ್ ಬೇಕೋ ವಸ್ತುಗಳನ್ನೆಲ್ಲ ಸೇರಿಸಿಟ್ಕೊಂಡು, ಇವನ್ ಎಷ್ಟು ದಿನ ಮಳೆ ಸುರಿಸ್ತಾನೆ ಗೊತ್ತಿಲ್ಲ ಇಂದ್ರ, ಇದಿವಂದೇ ಕೈವಾಡ ಅಂತ ಹೇಳ್ಬಿಟ್ಟು ಪರ್ವತರಾಜ ಗೋವರ್ಧನ ಪರ್ವತವನ್ನ ಏನ್ ಮಾಡ್ದ, ಇವನೇ ನಮ್ ರಕ್ಷಣೆ ಮಾಡ್ತಾನೆ, ಇವನಿಗೆ ಹವಿಸ್ಸನ್ನ ಕೊಟ್ಟಿದೆ ಪೂರ್ಣ, ಇದೇನು ಹೋಮವನ್ನ ಮಾಡಿ ಅಂತ ಹೇಳ್ಬಿಟ್ಟು ಗೋವರ್ಧನ ಬೆಟ್ಟವನ್ನ ಕೈಯಲ್ಲಿ ಹಿಡಿದೇ ಬಿಟ್ಟ ಅಂತ ಹೇಳ್ತಾರೆ. ಭವತಿ
ನೀನು ವಿಧೃತ ಶೈಲೆ, ವಿಧೃತ ಶೈಲೆ ಬೆಟ್ಟವನ್ನ ಮೇಲೆತ್ತಿ, ವಿಧೃತ ಶೈಲೆ, ಶೈಲೆ ಅಂದ್ರೆ ಬೆಟ್ಟ, ವಿಧೃತ ಅಂದ್ರೆ ಮೇಲೆತ್ತಿ. ಬಾಲಿಕಾಭಿಹಿ, ಬಾಲಿಕಾಭಿಹಿ ಅಂದ್ರೆ ಗೋಪ ಬಾಲಿಕೆಯರು, ಅಲ್ಲಿ ಗೋಪಾಲ ಅಂದ್ರೆ ಗೋಪ ಬಾಲಕರು, ಇಲ್ಲಿ ಗೋಪ ಬಾಲಿಕೆಯರು. ವಯಸ್ಸೈಹಿ ಅಪಿ, ಹಾಗೂ ವಯಸ್ಸೈಹಿ ಅಂದ್ರೆ ಅವನ್ ವಯಸ್ಸಿನ ಮಕ್ಕಳ ಜೊತೆಗೆ, ವಯಸ್ಸೈಹಿ ಅಪಿ. ವಿಹಿತ ವಿಲಾಸಂ, ಬಹಳ ಆನಂದದಿಂದ ಒಂದು ಕೈಯಲ್ಲಿ ಬೆಟ್ಟವನ್ನ ಎತ್ತಿಟ್ಕೊಂಡಿದ್ದಾನೆ. ನಮ್ಮ ಕೈಯಲ್ಲಿ 1 ಕೆಜಿ ಏನೋ ಭಾರ ಇದ್ಬಿಟ್ರೇನೆ ನಮ್ಗೆ ಮಾತಾಡೋಕೆ ಇಷ್ಟ ಆಗಲ್ಲ, ಅಯ್ಯೋ ಎಷ್ಟು ಭಾರ ಇದೆ ನನ್ನ ಕೈಯಲ್ಲಿ, ಸುಮ್ಮನೆ ಏನೋ ಪ್ರಶ್ನೆ ಕೇಳ್ತಾನೆ ಇದ್ದೀರಿ ಅಂತ ಹೇಳ್ತೀವಿ. ಆದ್ರೆ ಪರಮಾತ್ಮ ಏನ್ ಮಾಡ್ದ, ಲೀಲಾ ಜಾಲವಾಗಿ ಗೋವರ್ಧನ ಪರ್ವತವನ್ನ ಏನ್ ಮಾಡಿದ್ದಾನೆ, ಕೈಯಲ್ಲಿ ಇಟ್ಕೊಂಡ್ ಬಿಟ್ಟಿದ್ದಾನೆ. ಗೋಪಿಕೆಯರು ಇದ್ದಾರೆ, ಗೋಪ ಬಾಲಿಕೆಯರು ಇದ್ದಾರೆ, ಗೋಪ ಬಾಲಕರು ಇದ್ದಾರೆ, ಎಲ್ಲ ಅವನ್ ವಯಸ್ಸಿನವರು. ವಿಹಿತ ವಿಲಾಸಂ, ಬಹಳ ಆನಂದವಾಗಿ ತುಂಬಾ ಎಂಜಾಯ್ ಮಾಡಿಕೊಂಡು. ಕೇಲಿ ಲಾಪಾದಿ ಲೋಲೆ, ಕೇಲಿ ಅಂದ್ರೆ ಆಟ, ಲಾಪಾದಿ ಅಂದ್ರೆ ಸಂಭಾಷಣೆ, ಲೋಲೆ ಅಂದ್ರೆ ಏನು, ಆನಂದದಲ್ಲಿ ಅಂತ, ನಿರತವಾಗಿ ಅದರಲ್ಲಿ ಮೈ ಮರೆತು ಅಂತ ಹೇಳೋದು. ಆಟ ಹಾಗೂ ಸಂಭಾಷಣೆ ಮುಂತಾದವುಗಳಲ್ಲಿ ಏನ್ ಮಾಡ್ಕೊಂಡ ಅವನು, ಅದರಲ್ಲೇ ಒಂಥರ ತಲ್ಲೀನಾಗ್ಬಿಟ್ಟ, ನಿರತನಾಗ್ಬಿಟ್ಟ. ಆ ಮಕ್ಕಳನ್ನೆಲ್ಲ ತಮಾಷೆ ಮಾಡಿಕೊಂಡು, ಅವ್ರ ಕೈಲಿ ಏನೋ ಆಟ ಎಲ್ಲ ಆಡ್ಕೊಂಡು, ಪರ್ವತವನ್ನ ಮೇಲೆ ಹೀಗೆ ಇಟ್ಕೊಂಡಿದ್ದಾನೆ. ಅವರೆಲ್ಲ ಅದ್ರ ಕೆಳಗಡೆ ನೀರಿಲ್ದೆ ಇರೋ ಜಾಗದಲ್ಲಿ ಕೂತ್ಕೊಂಡಿದ್ದಾರೆ. ಇವ್ ನೆಮ್ಮದಿಯಾಗಿ ಅವ್ರ ಜೊತೆ ಆನಂದವಾಗಿ ಕಾಲ ಕಳೀತಾ ಇದ್ದಾನೆ. ಸವಿದ ಮಿಲಿತ ದೇನೋಹೋ, ಅಲ್ಲೇನಾಯ್ತು, ಸವಿಧ ಅಂದ್ರೆ ಒಟ್ಟಿಗೆ ಅಂತ, ಮಿಲಿತ ಅಂದ್ರೆ ಕೂಡಿದ, ಧೇನು ಹೂ ಅಂದ್ರೆ ಹಸುಗಳು ಅಂತ. ಅಲ್ಲೇನಾಯ್ತು, ಎಲ್ಲ ಒಟ್ಟಿಗೆ ಕೂಡಿದ ಹಸುಗಳನ್ನ ಏಕಹಸ್ತೇನ, ಇನ್ನೊಂದು ಕೈಯಿಂದ, ಒಂದು ಕೈಯಲ್ಲಿ ಬೆಟ್ಟ ಇಟ್ಕೊಂಡಿದ್ದಾನೆ, ಇನ್ನೊಂದು ಕೈಯಿಂದ. ಕಂಡೂಯತಿ ಸತಿ ಅಂತಾರೆ, ಕಂಡೂಯತಿ ಅಂದ್ರೆ ಹಿಂಗೆ ಮೈ ಹಿಂಗ್ ಮಾಡ್ತೀವಲ್ವಾ, ಹಸುಗಳಿಗೆ ಈ ತರ ಮಾಡಿದ್ರೆ ಅವಕ್ಕೆ ಒಂಥರ ಖುಷಿ ಆಗತ್ತೆ. ಕಂಡೂಷಂ ಅಂತ ಹೇಳ್ತಾರೆ, ಹಿಂಗ್ ಮಾಡ್ತಾ ಇರ್ಬೇಕು, ನಮ್ ಜನ್ಮದ ಪಾಪಗಳೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಅವಕ್ಕೇನೋ ಆನಂದ, ಕತ್ತತ್ರೆಲ್ಲ ಹಿಂಗ್ ಮಾಡಿಸ್ಕೊಳತ್ವೆ, ಹೀಗ್ ಬಂದ್ ನಿಂತ್ಕೊಳತ್ವೆ. ನೀವು ಗೋವುಗಳನ್ನ ನೋಡಿದ್ರೆ ಅವು ಖುಷಿ ಪಟ್ಕೊಳತ್ವೆ. ಕಂಡೂಯತಿ ಅಂದ್ರೆ ಹಿಂಗೆ ಹಿಂಗ್ ಮಾಡ್ತಾ ಇರೋದು, ಅದಕ್ಕೊಂಥರ ಆನಂದ ಆಗತ್ತೆ. ಕೆಲವ್ರಿಗೆ ತಲೆಯಲ್ಲಿ ಹಿಂಗ್ ಮಾಡ್ತಾ ಇದ್ರೆ ಇಷ್ಟ ಆಗತ್ತೆ, ಮಲ್ಕೊಂಡ್ ಮಾಡಿಸ್ಕೊಳ್ತಾ ಇರ್ತಾರೆ ಹಿಂಗೆ. ಆತರ ಹಸುಗಳೇನ್ ಮಾಡಿದ್ವು, ಒಂದು ಕೈಯಲ್ಲಿ ಬೆಟ್ಟವನ್ನ ಇಟ್ಕೊಂಡ್ ಬಿಟ್ಟಿದ್ದಾನೆ, ಇನ್ನೊಂದು ಹತ್ರ ಹಸುಗಳೆಲ್ಲ ಬಂದು ನಿಂತ್ಕೊಂಡ್ವು. ಕಂಡೂಯತಿ, ಆ ಹಸುಗಳಿಗೆಲ್ಲ ಹಿಂಗೆ ಮಾಡ್ತಾ ಇದ್ದಾನೆ ಅದ್ರ ಮೈಗೆ ಅಂತ ಹೇಳ್ತಾರೆ, ನೇವರ್ಸ್ತಾ ಇದ್ದಾನೆ ಅಂತ. ಸರ್ವೇ ಪಶುಪಾಲ, ಎಲ್ಲ ಗೋವಳರು, ಎಲ್ಲ ಗೋವಳರು ಎಲ್ಲರೂ. ತೋಷಂ ಐಷಂತ, ತೋಷಂ ಸಂತೋಷ ಪಟ್ಕೊಂಡ್ಬಿಟ್ರು, ಬರೀ ಖುಷಿ ಆಗ್ಬಿಡ್ತು, ಆ ಮಳೆ ಇದೆ ಮರ್ತೋಯ್ತು. ಕೃಷ್ಣ ಎಲ್ಲರ ಜೊತೆ ಖುಷಿಯಾಗಿ ಇದ್ದಾನೆ, ಗೋವುಗಳೆಲ್ಲ ಬಂದು ನಿಂತ್ಕೊಂಡು ಅವಕ್ಕೆಲ್ಲ ಮೈಯೆಲ್ಲ ಹಿಂಗ್ ಮಾಡ್ತಾ ಇದ್ದಾನೆ. ಎಲ್ಲರೂ ಆನಂದವಾಗಿ ಅಲ್ಲಿ ಆ ಮಳೆ ಬರ್ತಾ ಇರೋ ಒಂದು ಸನ್ನಿವೇಶನೇ ಅವ್ರಿಗೆ ಮರ್ತೋಗ್ಬಿಡ್ತು. ನಮ್ಗೆ ಪಾರಾಯಣದಲ್ಲಿ ಕೂತ್ಕೊಂಡಿದೀವಿ ಅಂತ ಇಟ್ಕೊಳ್ಳಿ, ಎಲ್ಲರೂ ಪಾರಾಯಣ ಮಾಡ್ತಾ ಇದೀವಿ, ಹೊರಗಡೆ ಏನ್ ಗಲಾಟೆ ಆಗತ್ತೋ ಏನಾಗತ್ತೋ, ಯಾರು ಬರ್ತಾರೋ ಯಾರು ಹೋಗ್ತಾರೋ ಒಂದು ನಮಗೆ ಗೊತ್ತಿಲ್ಲ. ಏನಂದ್ರೆ ನಾವು ಪರಮಾತ್ಮ ಇಬ್ರೆ, ಗುರು ಅನುಗ್ರಹ. ಅದರಿಂದ ಆ ಆನಂದದಲ್ಲಿ ತನ್ಮಯತೆಯನ್ನ ತಂದ್ಕೊಂಡ್ಬಿಟ್ರೆ ಬಾಹ್ಯ ಪ್ರಪಂಚದ ಒಂದು ಪರಿಜ್ಞಾನವೇ ನಮಗೆ ಇರಲ್ಲ. ಸೊ ಎಲ್ಲ ಮುಗಿದ್ ನಾವು ಹೊರಗಡೆ ಬರುವಾಗ ಮಳೆ ಬರ್ತಿತ್ತು, ಯಾರು ಗಲಾಟೆ ಮಾಡಿದ್ರು, ಯಾರು ಬಂದಿದ್ರು, ಯಾರು ಹೋದ್ರು, ಅವಾಗ ಹೇಳ್ತಾರೆ ಅಯ್ಯೋ ಜೋರು ಮಳೆ ಬಂದ್ಬಿಟ್ಟಿತ್ತು ಅಂತ. ಯಾವಾಗ್ಲೂ ನಮ್ಗೆ ಶಂಕರ್ ಮಠದಲ್ಲಿ ಗುರುಮಾತೆ ಸಪ್ತಾಹ ಮಾಡುವಾಗ ರುಕ್ಮಿಣಿ ಕಲ್ಯಾಣ ಅಂದ್ರೆ ಜೋರು ಮಳೆ, ಯಾವಾಗ್ಲೂ ಕೃಷ್ಣ ಹುಟ್ಟೋದು ಅಂದ್ರೆ ಜೋರು ಮಳೆ. ಯಾಕಂದ್ರೆ ಅಷ್ಟು ಶ್ರದ್ಧಾ ಭಕ್ತಿಯಿಂದ ಅವರು ಆ ನಾಮಸ್ಮರಣೆಯನ್ನ ನಮ್ಮ ಕೈಲೆಲ್ಲ ಮಾಡಿಸಿದ್ದಾರೆ. ಅದರಿಂದ ಭಗವಂತ ಅನುಗ್ರಹ ಮಾಡಿ ಏನ್ ಮಾಡ್ದ, ಆ ವರ್ಷ ರೂಪದಲ್ಲಿ ನಮ್ಗೆ ಆನಂದವನ್ನ ಕೊಡ್ತಾ ಇದ್ದ. ಆದ್ರೆ ನಾವು ಹೋಗುವಷ್ಟೊತ್ತಿಗೇನು ಯಾವ ತೊಂದರೆಯೂ ಇಲ್ಲ, ಆರಾಮವಾಗಿ ಬಂದು ಅವರ ಆಶೀರ್ವಾದದಿಂದ ಮನೆ ಸೇರ್ಕೋತಾ ಇದ್ವಿ. ಹಾಗಾಗಿ ಇಲ್ಲೆಲ್ಲ ಗೋವಳರೆಲ್ಲ ಏನಾಯ್ತು, ಆನಂದಿತರ ಸಂತೋಷದಿಂದ ಇದ್ದಾರೆ ಅಂತ ಹೇಳ್ತಾರೆ, ಸಂತೋಷ ಪಟ್ಕೊಂಡ್ರು ಅಂತ. ಗಿರಿಹಿ, ಈ ಪರ್ವತವೋ ಅಂತ ಹೇಳ್ತಾರೆ, ಈ ಪರ್ವತವೋ, ಈ ಗೋವರ್ಧನ ಗಿರಿ ಅತಿ ಮಹಾನ್,
ಎಲ್ಲದಕ್ಕಿಂತ ದೊಡ್ಡದು, ಎಲ್ಲದಕ್ಕಿಂತ ಅತಿ ಭಾರವಾದದ್ದು ಅಂತ ಹೇಳ್ತಾರೆ. ಅತಿ ಮಹಾನ್, ಎಲ್ಲ ಪರ್ವತಗಳಿಗಿಂತ ದೊಡ್ಡದು ಇದು. ಏನು ಗಾತ್ರದಲ್ಲಿ, ಎತ್ತರದಲ್ಲಿ, ತೂಕದಲ್ಲಿ, ಎಲ್ಲದರಲ್ಲೂ ಇದು ಮಹಾನ್ ಅಂತ. ಏಷತುಹು, ಆದರೆ ಇದನ್ನು ಕೃಷ್ಣನು, ಏಷತು ಅಂದ್ರೆ ಇದನ್ನು ಕೃಷ್ಣನು, ವಾಮಕೇ ಕರಸರೋರುಹಿ. ಕರಸರೋರುಹಿ ಎಂತ ಕೈ ಅದು, ಕೋಮಲವಾದ ಕೈ ಅಂತ ಹೇಳ್ತಾರೆ. ಅವನೇನ್ ಮಾಡ್ದ, ತನ್ನ ಎಡಗೈಯಿಂದಲೇ, ವಾಮಕೆ ಅಂದ್ರೆ ಎಡಗೈ, ಎಡಗೈಯಿಂದಲೇ ಕಮಲದಂತಿರುವ ತನ್ನ ಎಡಗೈಯಿಂದಲೇ, ತಂ ಚಿರಂ ಧರತೆ, ತಂ ಚಿರಂ ಧರತೆ. ಚಿರಂ ಅಂದ್ರೆ ಏನು, ಇಷ್ಟು ಹೊತ್ತಿಂದ ಇಟ್ಕೊಂಡೇ ಇದ್ದಾನೆ ಪಾಪ ಕೈ ಮೇಲೆ ಅಂತ. ಇದಂ ಕಿಂ ಅದ್ಭುತಂ, ಇದಂ ಕಿಂ, ಅಯ್ಯೋ ಇದೆಂತಹ ಅದ್ಭುತಂ, ಆಶ್ಚರ್ಯ, ಏನು ಆಶ್ಚರ್ಯ ಇದು, ಮಹಾನ್ ಪರ್ವತ ಇದು. ಯಾವುದು, ಗೋವರ್ಧನಗಿರಿ. ಇಂಥದನ್ನ ಒಂದು ವಾಮಕ್ಕೆ ಎಡಕೈಯಲ್ಲಿ ಬೆಟ್ಟ ಮೇಲೆ ಇಟ್ಕೊಂಡು ನಿಂತಿದಾನಲ್ವಾ ಕೃಷ್ಣ. ಅದ್ರಿಬಲಂನು, ಅದ್ರಿ ಅಂದ್ರೆ ಪರ್ವತದ ಅಂತ, ಬಲಂ ಅಂದ್ರೆ ಪ್ರಭಾವವಿರಬಹುದೇ. ಒಳ್ಳೆ ಯೋಚನೆ ಮಾಡ್ತಾ ಇದ್ದಾರೆ, ಓ ಇದು ಹಿಮವಂತನ ಒಂದು ಪ್ರಭಾವವಿರಬಹುದೇ, ಗೋವರ್ಧನನ ಪ್ರಭಾವವಿರಬಹುದೇ ಇತಿ ಎಂಬುದಾಗಿ. ತ್ವತ್ ಅವಲೋಕಿಬಿಹಿ ಗೋಪಕೈಹಿ, ನಿನ್ನನ್ನೇ ನೋಡುತ್ತಿದ್ದ ಗೋಪರು. ಅವಲೋಕಿಬಿಹಿ, ಅವಲೋಕನ ಅಂದ್ರೆ ಏನು, ಅವನ್ನೇ ನೋಡ್ತಾ ಇದ್ದಾರೆ ಕೃಷ್ಣನನ್ನು. ಅವಲೋಕಿಬಿಹಿ ನೋಡ್ತಾ ಇದ್ದಾರೆ ಯಾರು, ಆ ಗೋಪಕೈಹಿ, ಗೋಪರು, ಗೋಪಾಲಕರು. ಅಕಥಿ, ಅಕಥಿ ಅಂದ್ರೆ ಮಾತನಾಡುತ್ತಿದ್ದರು, ಅವರವರು ಒಳಗೆ ಮಾತಾಡ್ಕೋತಾ ಇದ್ದಾರೆ. ಅಯ್ಯೋ ಇದೇನಾದ್ರು ಗೋವರ್ಧನನ ಒಂದು ಪವಾಡ ಇರಬಹುದೇ, ಒಂದೇ ಬೆಟ್ಟ ಮೇಲೆ, ಅದು ಎಡಗೈ ಮೇಲೆ, ಆ ಬೆಟ್ಟ ಮೇಲೆ ಗೋವರ್ಧನ ಈ ಮಹಾನ್ ಪರ್ವತವನ್ನ ಇಟ್ಕೊಂಡು ಕೃಷ್ಣ ನಿಂತಿದ್ದಾನಲ್ಲ, ಏನಿರ್ಬೋದು ಇದರ ಒಂದು ಮಹಿಮೆ ಅಂತ ಅವರವರ ಒಳಗೆ ಮಾತಾಡ್ಕೊಳ್ತಾ ಇದ್ದಾರೆ ಅಂತ. ಆಹಾಹಾ, ಓಹೋ, ಆಹಾಹಾ, ಓಹೋ ಅಂತ. ಅಮುಷ್ಯ ಈ ವಟೋಹೋ, ವಟೋಹೋ, ವಟು ಅಂದ್ರೆ ಹುಡುಗ, ವಟು, ಈ ವಟು ಹುಡುಗನ ದಾರ್ಶ್ಯಂ ಅಂತಾರೆ. ದಾರ್ಶ್ಯಂ ಅಂದ್ರೆ ಕೊಬ್ಬೆ ಅಂತ. ದಾರ್ಶ್ಯಂ ಅಂದ್ರೆ ಕೊಬ್ಬೆ. ಅಸೌ ಪ್ರತಿ ವ್ಯಥಿತ ಬಾಹು, ಇವಾಗಿನ ಕೈಗೆ ನೋವಾದ್ರೆ ತಾನೆ. ಅಸೌ ವ್ಯಥಿತ ಬಾಹು, ಬಾಹು ಅಂದ್ರೆ ಭುಜಗಳು ಅಂತ. ಇವನ್ ಕೈಗೆ ನೋವಾದ್ರೆ ತಾನೆ ಗಿರಿಂ ಬೆಟ್ಟವನ್ನು ಅವರೋಪಯೇತ್ ಕೆಳಗೆ ಬಿಡ್ತಾನೆ ಇತಿ ಎಂಬುದಾಗಿ. ತ್ವಯ್ ನಿನ್ನ ಬಗ್ಗೆ ಬದ್ಧ ವಿಗರ್ಹಣೋ, ಬದ್ಧ ಅಂದ್ರೆ ಮಾಡಲ್ಪಟ್ಟ, ವಿಗರ್ಹಣೋ ತುಂಬಿ ಅಂತ, ತಿರಸ್ಕಾರದಿಂದ ತುಂಬಿ ಅಂತ ಹೇಳ್ತಾರೆ. ಬದ್ಧ ವಿಗರ್ಹಣೋ, ತಿರಸ್ಕಾರದಿಂದ ತುಂಬಿ. ಹರಿಹಿ ಇಂದ್ರನು ದಿವಸಪ್ತಕಂ ಅಂತ ಹೇಳ್ತಾರೆ. ದಿವಸ ಸಪ್ತಕಂ, ದಿವಸ ಸಪ್ತಕಂ, ಏಳು ದಿನಗಳ ಕಾಲ. ದಿವಸ ಸಪ್ತಕಂ ಅಂದ್ರೆ ಏಳು ದಿನಗಳ ಕಾಲ. ಉಗ್ರಂ ಅತಿಯಾಗಿ, ಎಡೆ ಬಿಡದೆ ಭೀಕರವಾಗಿ. ನಾವು ವೈಷ್ಣವಮಾತಾಗೆ ಹೋಗಿದ್ವಿ BSF ಕಡೆಯಿಂದ ಅಮರನಾಥ್ ಹೋಗ್ಬೇಕು ಅಂತ, ಅಂದ್ರೆ 1996 ಅನ್ಕೋತೀನಿ. ಅವಾಗ ಏನಾಯ್ತು, ಅಮರನಾಥ್ ಹೋಗೋ ದಾರಿಯಲ್ಲೇನೆ ಲ್ಯಾಂಡ್ ಸ್ಲೈಡ್ ಆಗ್ಬಿಡ್ತು. ಆಗ್ಬಿಟ್ಟಿದ ತಕ್ಷಣ ಎಲ್ಲ ಗಾಡಿಗಳು ಏಕಾಏಕಿ ಜಾಮ್ ಆಗ್ಬಿಟ್ವು. ನಮ್ದು BSF ಗಾಡಿ ಆಗಿದ್ರಿಂದ ಅವರು ಅಲ್ಲಿ ಅಲರ್ಟ್ ಆಗಿರ್ತಾರೆ. ಸೊ ಯಾವಾಗ ಅಲ್ಲಿ ಬಿತ್ತೋ ಮಣ್ಣು, ಇಮ್ಮಿಡಿಯೇಟ್ ಆಗಿ ಹಿಂದೆ ತಿರ್ಗಿಸ್ಕೊಂಡು ಬೇಸ್ ಕ್ಯಾಂಪಿಗೆ ಬಂದ್ಬಿಟ್ಟ, ಕರ್ಕೊಂಡು ಬಂದ್ಬಿಟ್ಟ ನಮ್ಮನ್ನ. ನಾವು ಎಲ್ಲಿ ಉಳ್ಕೊಂಡಿದ್ವೋ ಜಮ್ಮುವಲ್ಲಿ ಆ ಜಾಗಕ್ಕೆ. ಒಂದು ವಾರಗಳ ಕಾಲ ಎಡ್ಡೆ ಬಿಡದೆ ಯಾವ ರೇಂಜ್ ಅಲ್ಲಿ ಶುರುವಾಯ್ತೋ ಮಳೆ, ನಿಲ್ಲೇ ಇಲ್ಲ.
ಅಂದ್ರೆ ಆ ಗಾಡಿಗಳೆಲ್ಲ ಗೊತ್ತಿಲ್ಲದೆ ಇದ್ದವರು ಸಿಕ್ಕಾಕೊಂಡವರು ಎಷ್ಟು ದಿನ ಅಂತ ಹೊಟ್ಟೆಗೆ ಏನಿರುತ್ತೆ? ನಾವು ಹೋಗಿದ್ದ ಗಾಡಿಯಲ್ಲಿ ಅವರು ಒಂದು ಮೂಟೆ ಅಕ್ಕಿ, ಒಂದು ಮೂಟೆ ಬೇಳೆ, ಒಂದು ಸ್ವಲ್ಪ ತರಕಾರಿ ಎಲ್ಲ ಯಾವಾಗೂ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಎಲ್ಲಿ ಏನಾಗತ್ತೋ ಗೊತ್ತಿಲ್ಲ, ಹಾಗಾಗಿ ನಮಗೆ ಊಟಕ್ಕೆ ತೊಂದರೆ ಆಗಬಾರ್ದು ಅಂತ. ನಾವಿದ್ದವ್ರು 15 ಜನ, 15 ಜನಕ್ಕೆ ಒಂದು ಮೂಟೆ ಅಕ್ಕಿ ಎಷ್ಟು ದಿನ ಬರುತ್ತೆ? ಹಾಗಾಗಿ ಭಗವಂತ ನಮ್ಮ ಒಟ್ಟಿಗೆ ಇದ್ದಿದ್ರಿಂದ ಏನ್ ಮಾಡ್ದ, ಆ ಡ್ರೈವರ್ ಮನಸ್ಸಿನಲ್ಲಿ ಕೂತು ಇಮಿಡಿಯೇಟ್ ಆಗಿ ಅವನ್ ಗಾಡಿ ತಿರುಗಿಸ್ಕೊಂಡು ವಾಪಸ್ ನಮ್ಮನ್ನ ಬೇಸ್ ಕ್ಯಾಂಪಿಗೆ ಕರ್ಕೊಂಡು ಬಂದ್ಬಿಟ್ಟ. ಹಾಗಾಗಿ ಒಂದು ವಾರ ಸುಮ್ಮನೆ ಒಳಗಡೆ ಕೂತಿರೋದು, ಹೋಗೋದು, ಅಲ್ಲಿ ಡೈನಿಂಗ್ ಹಾಲ್ ಅಲ್ಲಿ ಊಟ ಮಾಡೋದು, ಈಚೆ ಕಡೆ ಚೇರ್ ಹಾಕೊಳ್ಳೋದು, ಯಾವಾಗ ಮಳೆ ನಿಲ್ಲತ್ತೆ ಯಾವಾಗ ಮಳೆ ನಿಲ್ಲತ್ತೆ ಅಂತ ಆಕಾಶವನ್ನೇ ನೋಡ್ತಾ ಇರೋದು, ಅಮರನಾಥಿಗೆ ನಾವು ಹೋಗ್ತೀವಿ ಅಂತ. ಹಾಗಾಗಿ ಇಲ್ಲಿ ಹೇಳ್ತಾರೆ ಏನಂತ, ದಿವಸ ಸಪ್ತಕಂ, 7 ದಿನಗಳ ಕಾಲ ಉಗ್ರಂ, ಎಡೆ ಬಿಡದೆ ಭೀಕರವಾಗಿ, ಅಂದ್ರೆ ಏನು ಅತಿಯಾಗಿ, ಅದಕ್ಕೆ ಲಿಮಿಟೇ ಇಲ್ಲ ಆತರ, ಅವರ್ಷಯತ್ ಮಳೆಯನ್ನ ಸುರಿಸಿದನು. ಅವರ್ಷಯತ್ ಅಂದ್ರೆ ಮಳೆ, ಒಂದು ವಾರ ಭೀಕರವಾಗಿ ಮಳೆ ಸುರಿತು ಅಂತ ಹೇಳ್ತಾರೆ. ಹೇ ದೇವ ಭಗವನ್, ತ್ವಯಿ, ನೀನು ಪದಾತ್, ನಿಂತ ಸ್ಥಳದಿಂದ ಅಂತ ಹೇಳ್ತಾರೆ. ಅಲ್ಗಾಡಿಲ್ಲ ಅವನು, ಕಾಲ್ ತಗ್ದಿಲ್ಲ, ಅದೇ ಜಾಗದಲ್ಲಿ ನಿಂತ ಸ್ಥಳದಿಂದ. ಪದಂ ಅಚಲತಿ, ಒಂದು ಹೆಜ್ಜೆ ಕೂಡ ಕದಲ್ಸ್ಲಿಲ್ಲ ಅವನು. ಅಚಲತಿ ಅಂದ್ರೆ ಏನು, ಅಲ್ಗಾಡ್ಸಿಲ್ಲ, ಒಂದು ಹೆಜ್ಜೆ ಕೂಡ ಅವನು ಅಲ್ಗಾಡ್ಸಿಲ್ಲ, ನಿಂತ ಜಾಗದಲ್ಲೇ ನಿಂತ್ಕೊಂಡಿದ್ದಾನೆ. ಯಾವ ಒಂದು ಪೊಸಿಷನ್ ಅಲ್ಲಿ ನಿಂತ್ಕೊಂಡು ಬೆಟ್ಟ ಗೋವರ್ಧನವನ್ನ ಎತ್ಕೊಂಡು ಅದೇ ಸ್ಥಳದಲ್ಲಿ ಅದೇ ತರ ಹಾಗೆ ನಿಂತ್ಕೊಂಡಿದ್ದಾನೆ ಅಂತ. ಅಚಲತಿ ಅಂದ್ರೆ ಒಂದು ಹೆಜ್ಜೆ ಕೂಡ ಅವನು ಕದಲ್ಸಿಲ್ಲ. ಗಲಿತ ಸರ್ವಜಲೆ, ಗಲಿತ ಅಂದ್ರೆ ಸುರಿದ, ಸರ್ವಜಲೆ ಸಂಪೂರ್ಣವಾಗಿ ಎಲ್ಲ ನೀರು, ಅದೆಷ್ಟಿತ್ತೋ ಆಕಾಶದಲ್ಲಿ ಅಷ್ಟು ನೀರು ಸುರಿದ ಮೇಲೆ, ಘನೋತ್ಕರೆ ಮೋಡಗಳು, ಮರುತ ಗಾಳಿಯಿಂದ, ಮರುತ ಅಂದ್ರೆ ಗಾಳಿಯಿಂದ, ಅಪಹೃತೆ ಚದುರಿ ಹೋಗಲು, ಗಾಳಿ ಬಂದ್ಬಿಟ್ರೆ ಮಳೆ ಬರಲ್ಲ, ಅದ್ ನಮಗ್ ಗೊತ್ತೇ ಇದೆ, ಗಾಳಿ ಎದ್ಬಿಡ್ತೋ ಇನ್ ಮಳೆ ಬರಲ್ಲ ಅಂತ ಹೇಳ್ತೀವಿ. ಸೊ ಮೋಡಗಳಲ್ಲಿ ಎಷ್ಟು ನೀರನ್ನ ತುಂಬಿಕೊಂಡಿತ್ತೋ ಅಷ್ಟು ನೀರನ್ನು ಸುರಿಸಿದ ಮೇಲೆ ಏನಾಯ್ತು, ಮರುತ ಗಾಳಿ ಬಂದ್ಬಿಡ್ತು. ಗಾಳಿ ಬಂದಿದ ತಕ್ಷಣ ಅಪಹೃತೆ ಚ, ಎಲ್ಲ ಮೋಡಗಳು ಚದುರಿ ಹೋದವು. ಗಾಳಿ ಬಂದಿದ ತಕ್ಷಣ ಮೋಡಗಳೆಲ್ಲ ಏನಾಯ್ತು, ಚದುರಿ ಹೋದವು. ಮರುತಾಂಪತಿ, ಮರುತಾಂಪತಿ ದೇವತೆಗಳ ಒಡೆಯನಾದ ಇಂದ್ರನು, ಎಲ್ಲರಿಗೂ ಒಂದು ಲೀಡರ್ ಯಾರೋ ಇಂದ್ರ, ಅವನಿಗೆ ಜ್ಞಾನ ಇರಬೇಕಲ್ವಾ? ಆದ್ರೆ ಆ ಭಗವಂತ ಏನ್ ಮಾಡ್ತಾನೆ, ಎಂಥವರಿಗೂ ಎಂಥ ಸಮಯದಲ್ಲೂ ಅವನ್ ಮಾಯೆ ಒಂದು ಬಂದ್ಬಿಟ್ರೆ ಏನಾಗತ್ತೆ, ಎಲ್ಲವನ್ನ ಮರ್ಸ್ಬಿಡುತ್ತೆ. ಮರ್ಸ್ಬಿಟ್ಟು ಏನ್ ಮಾಡ್ತೀವಿ, ನಂದು, ನಾನು, ನಾವೇ ಮಾಡೋದು, ನನ್ನಿಂದ ಆಗಿದ್ದು ಅನ್ನೋ ಭಾವನೆಯಲ್ಲಿ ಹೊರಟೋಗ್ತೀವಿ. ಹಾಗಾಗಿ ಇಂದ್ರನಿಗೂ ಈ ಸಂಸಾರ ಬಂಧನದಲ್ಲಿ, ಈ ಪಾಶದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ರಿಂದ ಏನಾಯ್ತು, ಅವನ ದುರ್ಭಾವನೆಗೆ ಬಂದು ಆ ಮಳೆಯನ್ನ ಸುರಿಸ್ದ. ಆದ್ರೆ ಪರಮಾತ್ಮ ನಮ್ಮೊಟ್ಟಿಗೆ ಇರೋದ್ರಿಂದ ಏನೇ ಕಷ್ಟ ಬಂದರೂ ಅದನ್ನ ಸುಲಭವಾಗಿ ನಿವಾರಣೆ ಮಾಡ್ತಾನೆ ಅನ್ನೋ ಆತ್ಮವಿಶ್ವಾಸ ನಮ್ಮಲ್ಲಿ ಇರಬೇಕು ಅಂತ. ತ್ವತ್ ಅಭಿಶಂಕಿತ ಧೀಹಿ, ಧೀಹಿ ಅಂದ್ರೆ ಬುದ್ಧಿ ಅಥವಾ ಚಿತ್ತ ಅಂತ. ಅಭಿಶಂಕಿತ ತ್ವತ್, ನಿನ್ನ ಅಂತ, ತ್ವತ್ ಅಂದ್ರೆ ನಿನ್ನ, ಇಲ್ಲಿ ಕೃಷ್ಣನ, ಕೃಷ್ಣನ ಬಗ್ಗೆ ಅಭಿಶಂಕಿತ, ಒಂದು ಶಂಕಿತನಾದ ಬುದ್ಧಿಯುಳ್ಳಂತ ಅಥವಾ ಚಿತ್ತ ಉಳ್ಳಂತ, ಭಯಗೊಂಡು, ಅದರಿಂದ ಹೆದರಿಕೆ, ಭಯ ಬಂದ್ಬಿಟ್ಟಿತ್ತು ಯಾರಿಗೆ, ಇಂದ್ರನಿಗೆ. ಸಮುಪಾದ್ರವತ್, ಈಗ ಇಂದ್ರ ಏನ್ ಮಾಡ್ದ, ಸಮುಪಾದ್ರವತ್ ಅಲ್ಲಿಂದ ಓಡಿ ಹೋಗ್ಬಿಟ್ಟ, ಆ ಜಾಗದಿಂದ ಏನ್ ಮಾಡ್ದ, ಓಡಿ ಹೋಗ್ಬಿಟ್ಟ. ಇನ್ ಕೃಷ್ಣ ಏನ್ ಮಾಡ್ತಾನೋ ಗೊತ್ತಿಲ್ಲ, ಅದರಿಂದ ಇಲ್ಲಿ ಇದ್ರೆ ತೊಂದರೆ ಆಗತ್ತೆ ಅಂತ ಹೇಳ್ಬಿಟ್ಟು ಸಮುಪಾದ್ರವತ್ ಆ ಜಾಗವನ್ನ ಬಿಟ್ಟು ದೂರ ಓಡಿ ಹೋಗ್ಬಿಟ್ಟ ಅಂತ ಹೇಳ್ತಾರೆ. ತದನಂತರ ವರ್ಷ ಅಂದ್ರೆ ಮಳೆ, ಭರೆ ಅಂದ್ರೆ ಭೀಕರವಾದ, ಆ ಭೀಕರವಾದ ಮಳೆ. ಶಮಂ ಉಪೇಯುಷಿ, ಶಮಂ ಉಪೇಯುಷಿ ಶಾಂತತೆಯನ್ನು ಉಪೇಯುಷಿ
ಹೊಂದಲಾಗಿ, ಅಂದ್ರೆ ಆ ಮಳೆ ನಿಲ್ಲಲಾಗಿ. ಪಶುಪದೇನು ಕುಲೇಚ, ಗೋಪಾಲಕರು ಹಾಗೂ ಗೋವುಗಳು ವಿನಿರ್ಗತೆ ಅಂದ್ರೆ ಹೊರಗಡೆ ಬಂದ್ವು. ಎಲ್ಲ ಬೆಟ್ಟದ ಕೆಳಗಡೆನೆ ನಿಂತ್ಕೊಂಡ್ಬಿಟ್ಟಿದ್ವು. ಕೃಷ್ಣ ಒಂದೇ ಕೈಯಲ್ಲಿ ಎತ್ಕೊಂಡಿದ್ದ ಬೆಟ್ಟವನ್ನ ಅಲ್ಲಿಂದ ಏನ್ ಮಾಡುವು, ಮಳೆ ನಿಲ್ತು ಅಂತ ಹೇಳಿದ್ಮೇಲೆ ಆ ಬೆಟ್ಟದ ಕೆಳಗಡೆಯಿಂದ ಹೊರಗಡೆಗೆ ಬಂದ್ರು. ಹೇ ವಿಭೋ, ಪ್ರಭುವೆ, ಭುವಿ, ನೆಲದ ಮೇಲೆ ಸಮುಪಾಹಿತ ಭೂಧರಹ, ಭೂಧರಹ ಅಂದ್ರೆ ಪರ್ವತಕ್ಕೆ ಇನ್ನೊಂದು ಹೆಸರು ಅಂತ ಹೇಳ್ತಾರೆ. ಸಮುಪಾಹಿತ ಅಂದ್ರೆ ಆ ಬೆಟ್ಟವನ್ನ ಸರಿಯಾಗಿ ಇಡಲು, ಭೂಧರಹ ಅಂದ್ರೆ ಬೆಟ್ಟವನ್ನ ಸರಿಯಾಗಿ ಇಡಲು. ಪ್ರಮುದಿತೈಹಿ ಪಶುಪೈಹಿ, ಪ್ರಮುದಿತೈಹಿ ಅಂದ್ರೆ ಸಂತೋಷಿತರಾದ, ಪಶುಪೈಹಿ ಅಂದ್ರೆ ಗೋಪಾಲಕರು ಆನಂದದಿಂದ ಅಂತ ಹೇಳ್ತಾರೆ. ಪರಿರೇಭಿಷೆ, ನಿನ್ನನ್ನ ಅಪ್ಪಿಕೊಂಡರು. ಎಲ್ಲರೂ ಬಂದು ಕೃಷ್ಣನನ್ನ ಏನ್ ಮಾಡಿದ್ರು, ಆಲಿಂಗನ ಮಾಡಿಕೊಂಡ್ರು ಅಂತ. ಹಾಗಾಗಿ ಆ ಪರಮಾತ್ಮನ ನಾಮ ನಮ್ಮನ್ನ ಏನ್ ಮಾಡ್ಬೇಕು, ಆಲಿಂಗನ ಮಾಡ್ಕೋಬೇಕು. ಅವನ್ ಮಾಡ್ಕೊಂಡ್ಬಿಟ್ರೆ ಏನಾಗತ್ತೆ, ಯಾವುದೇ ರೀತಿಯಾದಂಥ ಕಷ್ಟಗಳು, ನೋವುಗಳು, ಯಾವುದೇ ರೀತಿಯಂತಹ ಬಾಧೆಗಳು ನಮ್ಮನ್ನ ಕಾಡ್ಸಲ್ಲ. ನಾಮಕ್ಕೆ ಅಷ್ಟು ಬಲ ಉಂಟು ಅಂತ ಹೇಳ್ತಾರೆ ನಮಗೆ. ಅಲ್ಲಿ ಕೃಷ್ಣ ಪರಮಾತ್ಮನೇ ಎದುರುಗಡೆ ಇದ್ದಿದ್ರಿಂದ ಏನ್ ಮಾಡಿದ್ರು, ಎಲ್ಲರೂ ಕೃಷ್ಣನನ್ನ ಆಲಿಂಗನ ಮಾಡಿಕೊಂಡ್ರು. ಈಗ ನಾಮ ಬಲಕ್ಕೆ ಒಂದು ಸಣ್ಣ ಕಥೆ ನಮ್ಮ ಶ್ರೀಧರ ಸ್ವಾಮಿಗಳದ್ದು, ಯೂಟ್ಯೂಬ್ ಅಲ್ಲಿ ನೀವೆಲ್ಲ ನೋಡಿರ್ಬೋದು. ನೋಡಿಲ್ದೆ ಇದ್ದವರು ಇದನ್ನ ಅನುಭವಿಸಿ. ಒಂದ್ಸಲಿ ಶ್ರೀಧರ್ ಸ್ವಾಮಿಗಳಿಗೆ ತುಂಬಾ ಏನ್ ಹೇಳ್ತೀರಿ, ಲೂಸ್ ಮೋಷನ್ ಸ್ಟಾರ್ಟ್ ಆಗ್ಬಿಡುತ್ತಂತೆ. ಏನ್ ಕೊಟ್ಟರು ಅದು ನಿಲ್ಲೋದೇ ಇಲ್ವಂತೆ. ಅಯ್ಯೋ, ಹೀಗಾದ್ರೆ ಗುರುಗಳು ಅನಾರೋಗ್ಯ ಇದಾಗ್ಬಿಟ್ಟು ತುಂಬಾ ಸುಸ್ತಾಗ್ಬಿಡ್ತಾರೆ, ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಗುರುಗಳನ್ನೇ ಕೇಳ್ತಾರಂತೆ. ಗುರುಗಳೇ, ನಿಮ್ಗೆ ಇಷ್ಟು ಅನಾರೋಗ್ಯ ಆಗ್ತಾ ಇದೆ, ಏನಾದ್ರೂ ಔಷಧಿ ಹೇಳಿ, ಇದರಿಂದ ನೀವು ಮುಕ್ತರಾಗುವಂತೆ ಅಂತ. ಅದಕ್ಕೆ ಅವ್ರು ಹೇಳ್ತಾರಂತೆ, ಈ ಒಂದು ಮಂತ್ರವನ್ನ ಎಲ್ಲರೂ ಜಪ ಮಾಡಿ ಅಂತ. ಏನು ಅಂದ್ರೆ, ನಮಶಾಂತಾಯ ದಿವ್ಯಾಯ ಸತ್ಯ ಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ನಮಶಾಂತಾಯ ದಿವ್ಯಾಯ ಗೊತ್ತಾಗತ್ತೆ, ಸತ್ಯ ಧರ್ಮ ಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಇದು ಮಂತ್ರ ಶ್ರೀಧರ ಸ್ವಾಮಿಗಳು ಹೇಳ್ತಾರೆ. ಈ ಮಂತ್ರವನ್ನ ಹೇಳಿ ನನಗೆ ನೀರನ್ನ ಕೊಡಿ, ಆದ್ರಿಂದ ನನಗೆ ಗುಣ ಆಗತ್ತೆ ಅಂತ. ಸರಿ, ಗುರುಗಳು ಹೇಳಿದ ತಕ್ಷಣ ಎಲ್ಲರೂ ಏನ್ ಮಾಡಿದ್ರು, ನೀರನ್ನ ಇಟ್ಕೊಂಡು ಈ ಮಂತ್ರವನ್ನ ಹೇಳಿ ಗುರುಗಳಿಗೆ ಕೊಡ್ತಾ ಬಂದ್ರು. ಗುರುಗಳಿಗೆ ಗುಣ ಆಗೋಯ್ತು, ಆರೋಗ್ಯ ಆಗೋಯ್ತು. ಅವಾಗ ಕೇಳಿದ್ರು, ಗುರುಗಳೇ ನಿಮ್ಮ ಹೆಸರು ಶ್ರೀಧರ ಅಂತ, ಇದೇನ್ ಮಂತ್ರದಲ್ಲಿ ನಿಮ್ಮ ಹೆಸರೇ ಹಾಕೊಂಡ್ಬಿಟ್ಟು, ನಿಮ್ಮ ಹೆಸರೇ ಹೇಳ್ಬಿಟ್ಟು ನಿಮ್ಗೆ ಔಷಧಿ ಕೊಡೋದ, ನೀರನ್ನ ಕೊಡೋದ ಅಂತ. ಅವಾಗ ಗುರುಗಳು ಹೇಳ್ತಾರೆ, ಶ್ರೀಧರ ಅಂತ ಹೇಳಿದ್ರೆ ಯಾರು ಮೋಕ್ಷವನ್ನ ಧರಿಸಿರ್ತಾನೋ, ಧರ ಅಂದ್ರೆ ಧರಿಸಿರ್ತಾನೋ, ಯಾರು ತುರಿಯಾವಸ್ಥೆಯಲ್ಲಿ ಇರುತ್ತಾನೋ. ತುರಿಯಾವಸ್ಥೆ ಅಂದ್ರೆ ಏನು, ಆನಂದ ಸ್ವರೂಪ. ಪರಮಾತ್ಮ ಹೇಗೆ ಇರ್ತಾನೆ, ಆನಂದ ಸ್ವರೂಪನಾಗಿ ಇರ್ತಾನೆ. ಮಳೆ ಜೋರಾಗಿ, ಅದು ಆಲಿಕಲ್ ಮಳೆ ಸುರಿತಾ ಇದೆ. ಕೃಷ್ಣ ಏನ್ ಮಾಡ್ದ, ಗೋವರ್ಧನ ಗಿರಿಯನ್ನ ಒಂದು ಕೈಯಲ್ಲಿ ಎತ್ತಿಟ್ಕೊಂಡ, ಮಿಕ್ಕಳು ಗೋವುಗಳು, ಗೋಪಾಲಕರು ಮತ್ತೆ ಆ ಗೋಪಿಯರು ಅವ್ರ ಜೊತೆಯಲ್ಲಿ ಏನ್ ಮಾಡ್ದ, ಆನಂದವಾಗಿ ಕಾಲವನ್ನ ಕಳೀತಾ ಇದ್ದಾನೆ, ಆಟ ಆಡ್ತಾ ಇದ್ದಾನೆ ಸಂತೋಷವಾಗಿ. ಹಸುಗಳೆಲ್ಲ ಏನ್ ಮಾಡ್ತಾ ಇದ್ದಾನೆ, ಕಂಡು ಶೈತಿ, ಅವಕ್ಕೆಲ್ಲ ಮೈ ಸವರ್ತಾ ಇದ್ದಾನೆ. ಯೋಚನೆ ಮಾಡಬೇಡಿ ನೀವು, ಆನಂದವಾಗಿ ಭಗವಂತ ಸ್ಪರ್ಶ ಆಗಿದ ತಕ್ಷಣ ಗೋವುಗಳಿಗೆಲ್ಲ ಏನಾಯ್ತು, ನೋವೇ ಮರ್ತು ಹೋಯ್ತು ಅಂತ ಹೇಳ್ತಾರೆ. ಹಾಗಾಗಿ ಯಾರು ತುರಿಯಾವಸ್ಥೆಯಲ್ಲಿ ಇರುತ್ತಾರೆ, ಯಾರಿದ್ದಾರೆ, ಪರಮಾತ್ಮ. ಅವನಿಗೆ ತೃಪ್ತಿ, ಏನಾದ್ರೂ ಮಾಡಿ, ಇವತ್ತು ಅನ್ನ ಇಟ್ಟು ನೈವೇದ್ಯ ಮಾಡಿದ್ಯಾ, ನಾಳೆ ಏನೋ ಭಕ್ಷ ಪೂಜೆ ಇಟ್ಟು ನೈವೇದ್ಯ ಮಾಡಿದ್ಯಾ, ನಾಳೆ ಬರೀ ಖರ್ಜೂರ ಮಾಡಿದ್ಯಾ, ನಾಳೆ ಬರೀ ಬಾಳೆಹಣ್ಣು ಮಾಡಿದ್ಯಾ, ನೀನು ಕೇಳಲ್ಲ, ಆ ಫಲವನ್ನ ನಮ್ಗೆ ಕೊಡ್ತಾನೆ ಅಷ್ಟೆ. ತುರಿಯಾವಸ್ಥೆ ಅಂದ್ರೆ ಏನು, ಎಲ್ಲವನ್ನ ಬಿಟ್ಟು ಆನಂದ ಸ್ವರೂಪ, ಅವಧೂತ ಸ್ಥಿತಿ. ಸಿದ್ದೇಶ್ವರ ಸ್ವಾಮಿಗಳು ನೋಡಿ, ಅವರೆಲ್ಲ ತುರಿಯಾವಸ್ಥೆ,
ಯಾವುದ್ರ ಮೇಲೂ ವ್ಯಾಮೋಹ ಇಲ್ಲ. ಎಷ್ಟೋ ಜನರಿಗೆ ಇಂಥ ಮಹಾನ್ ಇದ್ರು ಅನ್ನೋದೇ ಗೊತ್ತಿಲ್ಲ. ಈಗ ಈ ಟಿವಿ ಮಾಧ್ಯಮ ಇರೋದ್ರಿಂದ ಅಯ್ಯೋ ಇಂಥವ್ರೊಬ್ರು ಇದ್ರ, ಎಷ್ಟು ಜನ ಇವ್ರ ಹಿಂದೆ ಹೋಗ್ತಾ ಇದ್ದಾರೆ ಅಂತ ಸರಳ ತತ್ವಗಳನ್ನು ಜನರಲ್ಲಿ ಉಪದೇಶ ಮಾಡಿ ಏನ್ ಮಾಡಿದ್ರು, ಜನರನ್ನ ಜಾಗೃತಿ ಮಾಡಿದ್ರು. ಹಾಗಾದ್ರೆ ಅದಕ್ಕೋಸ್ಕರ ಹೇಳ್ತಾರೆ, ಯಾರು ತುರಿಯಾವಸ್ಥೆಯಲ್ಲಿ ಇರುತ್ತಾರೆ ಮತ್ತು ಮತ್ತೊಬ್ಬರಿಗೆ ಮೋಕ್ಷವನ್ನು ಕೊಡಲು ಸಮರ್ಥರಾಗಿರ್ತಾರೆ. ಮೋಕ್ಷ ಅಂದ್ರೆ ಏನು? ಆನಂದ. ಈಗ ನೋಡಿ, ಚಿಂತೆ ಅನ್ನೋದು ಚಿತೆ ಹತ್ತಿದ್ಮೇಲೆ ಹೋಗೋದು ಅಂತ ತಮಾಷೆ ಮಾಡ್ತಾರೆ. ಚಿಂತೆ ಹೋಗೋದು ಯಾವಾಗ? ಚಿತೆ ಹತ್ತಿದ್ಮೇಲೆ. ಯಾಕೆ ಆ ಥರ ಮಾಡ್ಕೋಬೇಕು? ಆ ಚಿಂತೆ ಒಳಗೆ ನಾವು ಇರಲೇಬಾರ್ದು. ಚಿಂತ್ಯಾಕೆ ಮಾಡುತ್ತಿ ಚಿನ್ಮಯನಿದ್ದಾನೆ, ಹಾಡು ಕೇಳಿದಿರಲ್ವ? ಚಿನ್ಮಯ ಇರುವಾಗ ನಮಗೆ ಚಿಂತೆ ಯಾಕೆ? ಚಿಂತೆನೇ ಇಲ್ಲ. ಸೊ ಹಾಗಾಗಿ ಆನಂದ ಸ್ವರೂಪ ಯಾರು ಅಂತ ಹೇಳಿದ್ರೆ ಭಗವಂತ. ಅವನೇನ್ ಮಾಡ್ತಾನೆ? ಬೇರೆಯವರಿಗೆ ಮೋಕ್ಷವನ್ನ ಕೊಡ್ತಾನೆ ಅಂತ ಹೇಳ್ತಾರೆ. ಮೋಕ್ಷ ಕೊಡೋದು ಅಂದ್ರೆ ಏನು? ಆನಂದ. ಅದ್ರ ಒಳಗೆ ನಾವಿಲ್ಲ ಅನ್ನೋದನ್ನ ನಮ್ಗೆ ಮನದಟ್ಟು ಮಾಡ್ಕೊಡ್ತಾನೆ. ಅದು ಸಮರ್ಥ ಗುರು ಅಂತ. ಅವನು ಶ್ರೀಧರ. ನಾನಲ್ಲ ಶ್ರೀಧರ, ಅವನು ಶ್ರೀಧರ. ಯಾರು? ಮೋಕ್ಷವನ್ನ ಧರಿಸ್ಕೊಂಡಿರ್ತಾನೆ, ತೂರ್ಯಾವಸ್ಥೆಯಲ್ಲಿ ಇರ್ತಾನೆ, ಮತ್ತೊಬ್ಬರಿಗೆ ಮೋಕ್ಷ ಆನಂದವನ್ನ ಕೊಡ್ತಾನೆ, ಅವನು ಶ್ರೀಧರಪ್ಪ. ನಾಮಕ್ಕಿಂತಲೂ ನಾಮಿಗಿಂತಲೂ ನಾಮ ಮುಖ್ಯ ಅಂತ ಹೇಳ್ತಾರೆ. ನಾಮಿ ಅಂದ್ರೆ ನಮ್ಗೆ ಯಾರಿಗೆ ಹೆಸರು ಇಟ್ಟಿರ್ತಾರೋ ಅದಕ್ಕಿಂತಲೂ ಈ ಹೆಸರು ಇದೆ ಅಲ್ವಾ, ಆ ಹೆಸರು ತುಂಬಾ ಮುಖ್ಯ. ಆ ವ್ಯಕ್ತಿ ಮುಖ್ಯ ಅಲ್ಲ, ಆ ಹೆಸರು ಮುಖ್ಯ. ಅದಕ್ಕೆ ಒಳ್ಳೊಳ್ಳೆ ಹೆಸರು ಇಡೋರು ಹಿಂದೆ ಇಲ್ಲ. ಯಾಕಂದ್ರೆ ನಾರಾಯಣ ಅಂದ್ರೆ ಏನು? ಮೋಕ್ಷ ಪ್ರಾಪ್ತಿ. ನ ಅಂದ್ರೆ ಏನು, ರ ಅಂದ್ರೆ ಏನು, ಯ ಅಂದ್ರೆ ಏನು, ಎಲ್ಲ ಬರ್ಕೊಂಡಿದೀವಿ ಗುರುಮಾತೆ ಹೇಳಿರೋದನ್ನ. ಸೊ ಆ ಸಾಯುಜ್ಯ ಕೊಡುವವನು ಯಾರು? ನಾರಾಯಣ. ಅದಕ್ಕೆ ಏನ್ ಮಾಡಿ, ನಾರಾಯಣ ಅಂತ ಮಗುಗೆ ಹೆಸರಿಟ್ಬಿಟ್ರೆ ಏನು? ಮನೆಯಲ್ಲಿ ನಾಮಸ್ಮರಣೆ ಆಯ್ತು, ಅದನ್ನ ಕರ್ದಂಗೂ ಆಯ್ತು. ಅದಕ್ಕೆ ನಾಮಿಗಿಂತಲೂ ನಾಮ ಮುಖ್ಯ. ನಾಮಿ ಅಂದ್ರೆ ಯಾರು? ಹೆಸರಿಟ್ಕೊಂಡಿರೋನಲ್ಲ, ಆ ನಾಮ ಇದೆಯಲ್ವಾ ಅದಕ್ಕೆ ಅಷ್ಟು ಮಹಿಮೆ. ಅದರಿಂದ ಈ ನೀವು ಕೊಡ್ತಾ ಇದ್ದೀರಲ್ವಾ ಈ ನೀರು, ಈ ಮಂತ್ರವನ್ನ ಹೇಳಿ ಇದೇನ್ ಮಾಡತ್ತೆ ಅಂತ ಹೇಳಿದ್ರೆ, ಎಲ್ಲ ರೀತಿಯ ವ್ಯಾಧಿಯಿಂದ, ಎಲ್ಲ ರೀತಿಯ ಸಂಸಾರ ಬಂಧನದಿಂದ ನಮ್ಮನ್ನ ಬಿಡುಗಡೆ ಮಾಡತ್ತೆ. ಅದರಿಂದ ದಿನ ಎಲ್ಲರೂ ನಿಮ್ ನಿಮ್ ಜಪ ಮಾಡುವಾಗ ನೂರೆಂಟು ಸಲ ಇದನ್ನು ಹೇಳ್ಕೊಳ್ಳಿ, ಶ್ರೀಧರ ಸ್ವಾಮಿಗಳ ಈ ಮಂತ್ರವನ್ನು. ನಮ ಶಾಂತಾಯ ದಿವ್ಯಾಯ ಸತ್ಯ ಧರ್ಮ ಸ್ವರೂಪಿಣೇ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಅವರ ಒಂದು ಮಂತ್ರ ಇದು. ನಾವೆಲ್ಲ ಇದನ್ನು ಎಷ್ಟೋ ವರ್ಷದಿಂದ ಜಪ ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ಸಿದ್ದೇಶ್ವರ ಸ್ವಾಮಿಗಳು ಹೋದ್ರು, ಸ್ವಾಮಿಗಳು ಹೋದ್ರೂ ಕೂಡ ಏನಾಗತ್ತೆ, ಅವರ ತತ್ವ ನಮ್ಮಲ್ಲಿ ಉಳ್ಕೊಳತ್ತೆ. ಶ್ರೀಧರ ಸ್ವಾಮಿಗಳಿಲ್ಲ ಈಗ, ಆದ್ರೂ ಇವತ್ತಿಗೂ ನಾವು ಅವರನ್ನು ಅನುಭವಿಸ್ತೀವಿ. ಅವರ ಅನುಗ್ರಹ ನಮ್ಗಾಗತ್ತೆ, ಅವರ ರಕ್ಷಣೆ ನಮ್ಮಲ್ಲಿರುತ್ತೆ. ನಾಮಿ ಹೊರಟೋದ, ಆದ್ರೆ ಆ ನಾಮ ಮಾತ್ರ ಇನ್ನ ಇದೆ. ಆ ನಾಮದ ಮಹಿಮೆ, ನಾಮದ ಬಲ ಇನ್ನ ನಮ್ಮ ಜೊತೆಯಲ್ಲಿ ಇದೆ. ಅದಕ್ಕೆ ಇಲ್ಲಿ ಹೇಳ್ತಾರೆ ಏನಂತ, ಗೋವುಗಳು, ಗೋಪಾಲಕರು ಏನ್ ಮಾಡಿದ್ರು, ಕೃಷ್ಣನನ್ನ ಬಂದು ಆಲಿಂಗನ ಮಾಡ್ಕೊಳ್ತಾರೆ. ಎಂತ ಕಷ್ಟದಿಂದ ನಮ್ಮನ್ನ ಪಾರ್ ಮಾಡ್ಬಿಟ್ಟಿ ಅಲ್ವಾಪ್ಪ, ಎಂತ ನೋವಿಂದ ನಮ್ಮನ್ನ ಹೊರಗಡೆ ತಂದ್ಬಿಟ್ಟಿ ಅಲ್ವಾಪ್ಪ. ಹೇ ಭಗವನ್, ಹೇ ಪರಮಾತ್ಮ, ಹೇ ಕೃಷ್ಣ, ಬಾಲರೂಪಿ ಅಂತ ಹೇಳ್ತಾರೆ. ಪುಟ್ಟು ಮಗು, ಪುಟ್ಟು ಹುಡುಗ ಕೃಷ್ಣ ಅಂತ. ಅದಕ್ಕೆ ನೀವು ನಮ್ಮ ಬಾಲೆ ಮಂತ್ರ ಎಷ್ಟೋ ಜನ ತಗೊಂಡಿರ್ತಾರೆ, ಕ್ಲಾಸಲ್ಲಿ ಹೇಳ್ತಾ ಇರ್ತಾರೆ. ಏನು ಚಿಕ್ಕ ಮಗುವಾಗಿ, ಚಿಕ್ಕ ಹುಡುಗಿಯಾಗಿ ಬಂದು ಕಾಪಾಡ್ಬಿಡ್ತಾಳೆ. ಅದಕ್ಕೆ ಆ ಮಂತ್ರವನ್ನು ಹೆಚ್ಚು ಜಪ ಮಾಡಿ, ಹೆಚ್ಚು ಜಪ ಮಾಡಿ ಅವಳ ಬಾಲ ಸ್ವರೂಪದಲ್ಲಿ ನಮಗೆ ದರ್ಶನ ಕೊಡಬೇಕು. ಅವಳೇನ್ ಮಾಡಬೇಕು? ಅನುಗ್ರಹ ಮಾಡಬೇಕು. ಅದಕ್ಕೆ ಚಿಂತೆ ಯಾವುದಕ್ಕೆ ಮಾಡಬೇಕು? ಇವಾಗ ಅವನ ನಾಮವನ್ನು ಹೊತ್ಕೊಳ್ಬೇಕು, ಹಾಸ್ಕೊಳ್ಬೇಕು, ಅನುಭವಿಸ್ಬೇಕು. ಈ ಅನುಗ್ರಹವನ್ನ ಆ ಗುರು ಮುಖಾಂತರ ನಮಗೆ ಅನುಗ್ರಹ ಆಗ್ಲಿ ಅಂತ ಪರಮಾತ್ಮನ್ನ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಗೂ ಈ ತರ ಸಂತೋಷವನ್ನ ಕೃಷ್ಣ, ಆ ಕಷ್ಟ ಬರುವಾಗ ಏನ್ ಮಾಡಬೇಕು, ಈ ಸಂಸಾರ ಬಂಧನದಿಂದ ನಮ್ಮನ್ನ ದೂರ ಮಾಡಿ ಆ ಮೋಕ್ಷ ಮಾರ್ಗಕ್ಕೆ ಒಂದು ಅನುಗ್ರಹ ದಾರಿಯನ್ನ ಕೊಡಬೇಕು ಅಂತ.
ಅದಕ್ಕೆ ಹೇಳ್ತಾರೆ, ಪುರ ಹಿಂದೆ ತ್ವಂ ನೀನು, ಧರಣಿಂ ಏವ ಭೂಮಿಯನ್ನೇ, ಧೃತವಾನಸಿ ಅಪಿ. ಧೃತವಾನಸಿ ಅಂದ್ರೆ ಏನು, ವರಾಹ ರೂಪದಲ್ಲಿ ನಿನ್ ಮೂತಿ ಮೇಲೆ ಎತ್ಕೊಂಡ್ಬಿಟ್ಟೆಯಪ್ಪ, ಭೂಮಿನ ತಗೊಂಡೋಗಿ ಅಲ್ಲಿ ಸಮುದ್ರದ ಒಳಗಡೆ ಅಡಗಿಸ್ಬಿಟ್ಟಿದ್ದ ಅವನು. ವರಾಹ ರೂಪದಲ್ಲಿ ಬಂದು ಏನ್ ಮಾಡ್ದ, ಬ್ರಹ್ಮನ ಮೂಗಿಂದ ಟಕ್ ಅಂತ ಇಷ್ಟೇ ಇಷ್ಟು, ಅಯ್ಯೋ ಇದೇನಿದು ನೋಡ್ತಾವೆ, ಬೃಹದಾಕಾರವಾಗಿ ಬೆಳೆದ್ಬಿಟ್ಟ. ಏನ್ ಮಾಡ್ದ, ನೀರು ಒಳಗಡೆ ಹೋಗಿ ತನ್ನ ಮೂತಿ ಮೇಲೆ ಇಟ್ಕೊಂಡು ಬಂದ್ಬಿಟ್ಟ. ಸೌಂದರ್ಯ ಲಹರಿಯಲ್ಲಿ ಯಾವ ಶ್ಲೋಕ ಹೇಳ್ತೀವಿ ಅಂತ ಹೇಳಿದ್ರೆ, ಮೂರನೇ ಶ್ಲೋಕದಲ್ಲಿ ಹೇಳ್ತೀವಿ. ವರಾಹ ರೂಪ ಏ, ವರಾಹ ರೂಪದಲ್ಲಿ ಇರುವ ಹೇತಾಯೇ, ಧರಣಿಯನ್ನ ಹೇಗೆ ಉದ್ಧಾರ ಮಾಡಿದೆ ಆ ತರ ನಮ್ಮನ್ನು ರಕ್ಷಿಸು ಅಂತ ಮೂರನೇ ಶ್ಲೋಕದಲ್ಲಿ ಸೌಂದರ್ಯ ಲಹರಿಯಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಯಾರನ್ನ, ದೇವಿಯನ್ನ ಅಂತ. ಇದಕ್ಕೆ ಹೇಳ್ತಾರೆ ಏನು, ಧೃತವಾನಸಿ ಅಪಿ ಮೇಲೆತ್ತಿದೆ ಅಂತ. ತವ ನಿನಗೆ ಕ್ಷಿತಿಧರ ಉದ್ಧರಣೆ, ಈ ಬೆಟ್ಟವನ್ನ ಕ್ಷಿತಿಧರ ಈ ಬೆಟ್ಟವನ್ನ ಉದ್ಧರಣೆ ಮೇಲೆತ್ತೋದು, ಕಹ ಶ್ರಮ ಎಂತ ಶ್ರಮ, ಏನ್ ಕಷ್ಟ ಅಪ್ಪ ಅಂತ. ಇತಿ ಎಂಬುದಾಗಿ ತ್ರಿದಶೈಹಿ, ತ್ರಿದಶೈಹಿ ಅಂದ್ರೆ ಎಲ್ಲ ದೇವತೆಗಳಿಂದ, ನುತಃ ಸ್ತುತಿಸಲ್ಪಟ್ಟ ಕಮಲಾಪತೆ ಲಕ್ಷ್ಮಿಯೊಡೆಯ, ಲಕ್ಷ್ಮಿಯ ಪತಿಯಾದ ಹೇ ಕೃಷ್ಣನೇ, ಗುರುಪುರಾಲಯ ಗುರುವಾಯೂರಪ್ಪ ಹೇ ಕೃಷ್ಣ, ಗದಾತ್ ಮಾಂ ಪಾಲಯ, ನೋವಿನಿಂದ ನನ್ನನ್ನ ಪಾರು ಮಾಡು, ಈ ಸಂಸಾರ ಬಂಧನದಿಂದ ನನ್ನನ್ನ ಪಾರು ಮಾಡು. ಪಾರು ಮಾಡು ಅಂದ್ರೆ ಎಲ್ಲ ಬಿಟ್ಟು ಹೋಗಿ ಕುತ್ಕೋಬೇಕು ಅಂತ ಅಲ್ಲ, ಇಲ್ಲಿ ಇದ್ದೇ ಏನ್ ಮಾಡ್ಬೇಕು, ಜಪ ಪೂಜೆ ನಾಮ ನಾಮಸ್ಮರಣೆ ಧ್ಯಾನ, ಯಾವುದಕ್ಕೂ ತೊಂದರೆ ಇಲ್ಲದಂತೆ, ಯಾವ ರೀತಿಯಾದ ಅಡಚಣೆಗಳು ಬರದಂತೆ ಅದನ್ನ ಅನುಭವಿಸು, ಅನುಭವಿಸುವಂತೆ ನನಗೆ ಅನುಗ್ರಹ ಮಾಡು ಅಂತ. ಕದಂಬ ವನವಾಸಿನ್ಯೈ ನಮಃ ಅಂತ ಹೇಳ್ತೀವಿ. ಎಲ್ಲಿ ಇದೆಯಮ್ಮ ನೀನು ಅಂತ ಹೇಳಿದ್ರೆ, ಕದಂಬವನದಲ್ಲಿ ಇದೆಯಾ. ಕದಂಬವನ ಅಂದ್ರೇನು, ಆ ಹೂವೆಲ್ಲ ನೋಡಿರ್ಬೋದು ನೀವು, ಕದಂಬ ವೃಕ್ಷ ಅಂತ, ಅದರದ್ದೇ ಪೂರ್ತಿ ವನ. ಕದಂಬವನವಾಸಿನ್ಯೈ ನಮಃ, ಸುಧಾಸಾಗರ ಮಧ್ಯಸ್ಥಾಯೈ ನಮಃ. ಸುಧಾಸಾಗರ ಎಂಟನೇ ಶ್ಲೋಕದಲ್ಲಿ ಹೇಳ್ತೀವಿ ಸೌಂದರ್ಯ, ಸುಧಾ ಸಿಂಧೋರ್ ಮಧ್ಯೆ ಸುರ ವಿಟಪಿ ವಾಟಿ ಪರಿವೃತೆ. ವಾಟಿ ಅಂದ್ರೆ ಏನು, ಮನೆ. ನಿನ್ನ ಮನೆಯನ್ನ ಕಟ್ಕೊಂಡು ಬಿಟ್ಟಿದೀಯಮ್ಮ ಎಲ್ಲಿ, ಆ ಸಮುದ್ರದ ಮಧ್ಯದಲ್ಲಿ ಅಂತ. ಎಲ್ಲಿಂದ ಹೋಗ್ಬೇಕು ನಾವು, ಕದಂಬವನ ಎಂತೆಲ್ಲ ಎಲ್ಲೆಲ್ಲಿ, ಎಲ್ಲಿ ಏನೇನೋ ಕಾಡುಗಳು, ಆ ಕಾಡಿದೆ ಈ ಕಾಡಿದೆ ಇದಿದೆ ಅದಿದೆ ಎಲ್ಲ ಇದೆ, ಅದನ್ನೆಲ್ಲ ದಾಟ್ಕೊಂಡು ಏನ್ ಮಾಡ್ಬೇಕು, ಆ ನೀನ್ ಒಳಗಡೆ ಆನಂದ ಸಾಗರದಲ್ಲಿ ಕೂತ್ಕೊಂಡ್ ಬಿಟ್ಟಿದೆಯಲ್ವಾ, ಅಲ್ಲಿಗೆ ಬಂದು ನಾನು ನಿನ್ನ ಸೇರ್ಬೇಕಮ್ಮ. ಯಾವಾಗ ಆಗತ್ತೆ ಇದು ಅಂತ ಹೇಳಿದ್ರೆ, ನಿಶ್ಚಲ ಭಕ್ತಿ, ಆ ನಿಶ್ಚಲ ಭಕ್ತಿಯನ್ನ ಇಟ್ಕೊಂಡಾಗ ಮಾತ್ರ ನಮಗೆ ಇದನ್ನ ಸಾಧನೆ ಮಾಡೋಕ್ಕಾಗತ್ತೆ. ಇಲ್ಲಾಂದ್ರೆ ಈ ಸಂಸಾರ ಇದರಲ್ಲೇ ಬಂಧನದಲ್ಲಿ ಸಿಕ್ಕಾಕೊಂಡು ಜರ್ಜರಿತರಾಗಿ ಮೋಕ್ಷ ಪಡೆಯೋದಕ್ಕೆ ನಮಗೆ ದುರ್ಲಭ ಆಗತ್ತೆ ಅಂತ ಇವತ್ತಿನ ದಶಕದ ಆ ಒಂದು ಸಾರಾಂಶವನ್ನ ಅನುಭವಿಸಿ ಕೃಷ್ಣ ಪಾದದಲ್ಲಿ ಆಶ್ರಯವನ್ನ ಪಡ್ಕೊಂಡು ನಮ್ಮ ಜನ್ಮವನ್ನ ಸಾರ್ಥಕ ಮಾಡು ಅಂತ ಪರಮಾತ್ಮನನ್ನ ಬೇಡ್ಕೊಳ್ತಾ ಪ್ರಾರ್ಥನೆ ಮಾಡ್ತಾ ಇವತ್ತಿನ ದಶಕವನ್ನ ಸಮಾಪ್ತಿ ಮಾಡೋಣ. ಅದಕ್ಕೆ ಹೇಳ್ತಾರೆ ರೋಗ ರೋಗ ಅಂತ ಹೇಳಿದ್ರೆ, ಒಬ್ರು ಕೇಳಿದ್ರು ಏನಕ್ಕೆ ಎಲ್ಲಾದ್ರಲ್ಲೂ ರೋಗ ನಿವಾರಣೆ ರೋಗ ರೋಗ ಅಂತ ಹೇಳಿದಾರಲ್ವಾ ಅಂತ ಹೇಳಿದ್ರೆ, ಸಂಸಾರ ಅನ್ನೋದೇ ಒಂದು ಬಂಧನ, ಇದೇ ಒಂದು ವ್ಯಾಧಿ ಅಂತ. ಏನ್ ಚೆನ್ನಾಗಿದ್ದೀರಾ ಅಂತ, ಓ ಏನ್ ಹೇಳ್ತೀರಿ ನನ್ನ ಕಥೆನ ಅಂತ ಶುರು ಮಾಡ್ತೀವಲ್ವಾ. ಹಾಗಾಗಿ ಇದೇ ಒಂದು ಬಂಧನ, ಇದರಿಂದ ಮುಕ್ತಿ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ, ನಾಮಸ್ಮರಣೆ ಜಪ ಧ್ಯಾನ ಎಲ್ಲ ಮಾಡಿ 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 ಮಾಡ್ತಾ ಇರ್ಬೇಕು. ಏನೋ ಒಂದು ನೋವು ಅಂತ ಹೇಳ್ತೀವಿ, ಡಾಕ್ಟರ್ ಏನ್ ಹೇಳ್ತಾರೆ, ಚೆನ್ನಾಗಿ ಎಕ್ಸಸೈಸ್ ಮಾಡಿ, ವ್ಯಾಯಾಮ ಮಾಡಿ, ಅವಾಗ ನಿಮ್ಗೆ ಏನು ಅನಾರೋಗ್ಯವೂ ಇರಲ್ಲ ಅಂತ. ಸೊ ಇದು ಯಾವುದಕ್ಕೆ ವ್ಯಾಯಾಮ ಅಂತ ಹೇಳಿದ್ರೆ, ನಾಲಿಗೆಗೆ ವ್ಯಾಯಾಮ.
ಅದೇನು ಮಾಡುತ್ತೆ ಹೇಳಿ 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 ಅವನ ಆನಂದ ಬರುವಾಗ ಏನು ಮಾಡ್ತಾನೆ, ಶೀಘ್ರವಾಗಿ ಮೋಕ್ಷವನ್ನು ಕೊಡ್ತಾನೆ ಅಂತ ಇವತ್ತಿನ ದಶಕವನ್ನು ಅನುಭವಿಸಿದ್ವಿ. ಇದರ ಪದವಿಭಾಗ ಕೃಷ್ಣನಿಗೆ ಎಷ್ಟು ವಯಸ್ಸು ಅಂತ ಹೇಳಿದ್ರೆ 7 ವಯಸ್ಸು. ಕೃಷ್ಣಂಗೆ ಹೇಳ್ತಾನೆ, ಕೃಷ್ಣ ಹೇಳ್ತಾನೆ ಯಾರಿಗೆ, ನಂದಗೋಪನಿಗೆ, ಯಾರನ್ನು ನಂಬೇಡ ಅಂತ. ಸೊ ಕಿರುಬೆರಳೇನು ಅಂದ್ರೆ ಸತ್ವಗುಣದ ಸಂಕೇತ ಅಂತ, ಸತ್ವಗುಣವನ್ನ ಸೂಚಿಸುತ್ತೆ. ಅದರಿಂದ ಅವನು ಕಿರುಬೆರಳಿನ ಮೇಲೆ ಬೆಟ್ಟವನ್ನ ಹಿಡ್ಕೊಂಡಿದ್ದ, ಸತ್ವಗುಣದ ಸಂಕೇತ ಅಂತ. ದದೃಶಿರೇ ಕಿಲ ತತ್ಕ್ಷಣಮಕ್ಷತ ಸ್ತನಿತ ಜೃಂಭಿತ ಕಂಪಿತ ದಿಕ್ತಟಾಹ ಸುಷುಮಯ ಭವದಂಗತುಲಾಂ ಗತಾಹ ವ್ರಜಪದೋಪರಿ ವಾರಿಧರಾಸ್ವಯ ವಿಪುಲ ಕರಕಮಿಶ್ರೈಃ ತೋಯಧಾರಾನಿಪಾತೈಃ ದಿಶಿ ದಿಶಿ ಪಶುಪಾನಾಂ ಮಂಡಲೇ ದಂಡ್ಯಮಾನೆ ಕುಪಿತ ಹರಿಕೃತಾನ್ ನಹ ಪಾಹಿ ಪಾಹೀತಿ ತೇಷಾಂ ವಚನಂ ಅಜಿತ ಶೃಣ್ವನ್ ಮಾಭಿಭೀತ ಇತ್ಯಭಾಣೀಹಿ ಕುಹ ಇಹ ಖಲು ಗೋತ್ರೋ ದೈವತಂ ಗೋತ್ರಶತ್ರೋ ವಿಹಿತ ಮಿಹಸ ರುಂಧ್ಯಾತ್ ಕೋನು ವಹ ಸಂಶಯೋಸ್ಮಿನ್ ಇತಿ ಸಹಸಿತವಾದಿ ದೇವ ಗೋವರ್ಧನಾದ್ರಿಂ ತ್ವರಿತಂ ಉದ ಮುಮೂಲೋ ಮೂಲತೋ ಬಾಲದೋರ್ಭ್ಯಾಂ ತದನು ಗಿರಿವರಸ್ಯ ಪ್ರೋದೃತಸ್ಯಾಸ್ಯ ತಾವತ್ ಸಿಕತಿಲ ಮೃದು ದೇಶೇ ದೂರತೋ ವಾರಿತಾಪೇ ಪರಿಕರ ಪರಿಮಿಶ್ರಾನ್ ಧೇನುಗೋಪಾನದಸ್ತಾತ್ ಉಪನಿದಧ ಹಸ್ತಪದ್ಮೇನ ಶೈಲಂ ದಧ ದಧತಾಹ ಉಪನಿದಧ ದಧತಾಹ ಹಸ್ತಪದ್ಮೇನ ಶೈಲಂ ಭವತಿ ವಿದ್ರುತ ಶೈಲೇ ಬಾಲಿಕಾಭಿಹಿ ಕಮ ವಯಸ್ಯೈಹಿ ಅಲ್ಲಿ ವಿಸರ್ಗ ಮಾಡಿಕೊಂಡ್ರೆ ಅಪಿ ವಿಹಿತ ವಿಲಾಸಂ ಕೇಲಿಲಾಪಾದಿ ಲೋಲೆ ಸವಿದ ಮಿಲಿತ ದೇನೋ ಏಕಹಸ್ತೇನ ಕಂಡೋ ಯತಿ ಸತಿ ಪಶುಪಾಲಾತ್ ಸ್ತೋಯಮೈಷಂತ ಸರ್ವೇ ಅತಿ ಮಹಾನ್ ಗಿರಿರೇಶತು ವಾಮಕೆ ಕರಸರೋರುಹಿ ತಂ ಧರತೇ ಚಿರಂ ಕಿಮಿದಮದ್ಭುತಮದ್ರಿಬಲಂಮಿತಿ ತ್ವದವಲೋಕಿಭಿರಾಕಥಿ ಗೋಪಕೈಃ ಅಹಃ ದಾರ್ಷ್ಟ್ಯ ಮಮುಷ್ಯ ವಟೋರ್ಗಿರಿಂ ಅಹಃ ದಾರ್ಷ್ಟ್ಯ ಮಮುಷ್ಯ ವಟೋರ್ಗಿರಿಂ ವ್ಯಥಿತ ಬಾಹುರಸಾವವರೋಪಯೇತ್ ಇತಿ ಹರಿಸ್ತ್ವಯಿ ಬದ್ಧ ವಿಹರ್ಗಣೋ ದಿವಸ ಸಪ್ತಕ ಮುಗ್ರಮವರ್ಷಯತ್ ಅಚಲತಿ ತ್ವಯಿ ದೇವ ಪರಾತ್ಪದಂ ಗಲಿತ ಸರ್ವ ಜಲೇ ಚ ಘನೋತ್ಕರೇ ಅಪವೃತೇ ಮರುತಾ ಮರುತಾಂ ಪತಿಃ ತ್ವದಭಿ ಶಂಕಿತ ಧೀಹಿ ಸಮುಪಾದ್ರಂ ದ್ರವತ್ ಶತಮುಪೇಯುಷಿ ವರ್ಷ ಭರೇ ತದಾ ಪಶುಪಧೇನುಕುಲೇ ಚ ವಿನಿರ್ಗತೆ ಭುವಿ ವಿಭೋ ಸಮುಪಾಹಿತ ಭೂಧರಃ
ಪ್ರಮುದಿತೈಹಿ ಪ್ರಮುದಿತೈಹಿ ಪರಿರೇಭಿಷೇ ಧರಣಿಮೇವ ಪುರಾದೃತವಾನಸಿ ಕ್ಷಿತಿಧರೋ ಧರಣೇಕ ತವಕ ಶ್ರಮಃ ಇತಿ ನುತಸ್ತ್ರಿದಶೈಹಿ ಕಮಲಾಪತೇ ಗುರುಪುರಾಲಯ ಪಾಲಯ ಮಾಂ ಗದಾತ್. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ ನಾರಾಯಣಾಯೇತಿ ಸಮರ್ಪಯಾಮಿ ನಾರಾಯಣಾಯೇತಿ ಸಮರ್ಪಯಾಮಿ.